ಚಂದ್ರಮನಿಗೆ ದಕ್ಷ ಬ್ರಹ್ಮನ ಶಾಪವನ್ನು ವಿಮೋಚನೆ ಮಾಡಿರುವನು. ಆದರೆ ದಕ್ಷ ಬ್ರಹ್ಮನು ತಾನೇ ಶಿವನೆಂದು, ಶಿವನು ತನ್ನ ಜಾಮಾತನೆಂದು ಭೃಗುದೇವನೊಡನೆ ಅಟ್ಟಹಾಸದಿಂದ ಮೆರೆಯುತ್ತಿರುವನು. ಇರಲಿ, ಇದರಿಂದ ಮುಂದೇನಾಗುವುದು ಅದನ್ನು ತಿಳಿದುಕೊಂಡು ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಮಹಾದೇವ ರಜತಗಿರಿ ನಿಲಯ ಸಂಭೋ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳೆ ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ ನಟನ ಕಲಾ ಚತುರ ನಟನ ಕಲಾ ಚತುರ ಶಂಕರ ಡಮರುಗದರ ಬರ ಗಾನಲೋಲಹರ ನಟನ ಕಲಾ ಚತುರ ಶಂಕರ ಡಮರುಗದರ ವರ ಗಾನಲೋಲಹರ ನಟನ ಕಲಾ ಚತುರ ಮಹಾದೇವ. ರಜತಗಿರಿ ನಿಲಯ ಸದಯ ಸಾಮಗಾನ ಸಂಗೀತ ಪ್ರಿಯ ರಜತಗಿರಿ ನಿಲಯ ಸದಯ ಸಾಮಗಾನ ಸಂಗೀತ ಪ್ರಿಯ ಸ್ವರ ಸಪ್ತ ಸಂಗೀತ ಗಾನದೊಳ್ಳಯ ಭರಿತ ಗಣ ತಾಳ ಮೇಳದೊಳ್ಳು ಸ್ವರ ಸಪ್ತ ಸಂಗೀತ ಗಾನದೊಳ್ಳಯ ಭರಿತ ಗಣ ತಾಳ ಮೇಳದ ತುಂಬುರಾದಿ ಗಂಧರ್ವ ಗಾನದೊಳ್ಳು ತುಂಬುರಾದಿ ಗಂಧರ್ವ ಗಾನದೊಳ್ಟದಿಂಗಿನ ತುದಗಜನು ಎಂದೆನುತ ನಟನ ಕಲಾ ಚತುರ ಶಂಕರ ಡಮರುಗದರ ವರ ಗಾನಲೋಲಹರ ನಟನ ಕಲಾ ಚತುರ ಮಹಾದೇವ ಮಹಾದೇವ. ಜಡೆಯೊಳು ಗಂಗೆಯು ಪಣಿಯೊಳು ಶಶಿಯು ಕೊರಳೊಳು ನಾಗನ ದರ್ಶಿಹನ ಜಡೆಯೊಳು ಗಂಗೆಯು ಪಣಿಯೊಳು ಶಶಿಯು ಕೊರಳೊಳು ನಾಗನ ದರ್ಶಿಹನ ಮಾರಹರನೇ ಕೃಪೆಯ ಕರುಣಿಸು ಓಂಕಾರನಾದ ಪ್ರಿಯ ಸದಯ ಓಂಕಾರನಾದ ಪ್ರಿಯ ಸದಯ ನಟನ ಕಲಾ ಚತುರ ಶಂಕರ ಡಮರುಗದರ ವರ ಗಾನಲೋಲಹರ ನಟನ ಕಲಾ ಚತುರ ನಟನ ಕಲಾ ಚತುರ ನಟನ ಕಲಾ ಚತುರ ಮಹಾದೇವ. ಮನಮನೆಯ ಶ್ರಮವಿಧೇನಿ ಮಹದಾಶ್ಚರ್ಯ ತೋರ್ಪದು
ಮನ ಮುನಿಯ ಶ್ರಮವಿಧೇನೆ ಮಹದಾಶ್ಚರ್ಯ ತೋರ್ಪದೋ ಮಂದ ಮಾರುತನು ಚಂದದಿಂದಲೇ ಹೊಂದ ಬೀರುತ್ತೋ ಎಂದು ಕಾಪದೋ ಮಂದ ಮಾರುತನು ಚಂದದಿಂದಲೇ ಹೊಂದ ಬೀರುತ್ತೋ ಎಂದು ಕಾಪ ಚಂದಿರನಂದದ ಕುಂದಿತ ದರದೆ ಚಂದಿರನಂದದ ಕುಂದಿರದ ಚಂದಿರ ನಂದದೇ ಕುಂಬಿದ ದರದೆ ಚಂದಿರನಂದದ ಕುಂಬಿದ ದರದೆ ಚಂದಿರನಂದದ ಕೊಂಬಿರ ದರದೆ ಎಂದು ಕಾಪುದು ಎನ್ನ ಯಾಜಮಹೇನೆ ಮಹದಾಶ್ಚರ್ಯ ತೋರ್ಪದು ಮನ ಮುನಿಯ ಶ್ರಮವಿಧೇನೆ ಮಹದಾಶ್ಚರ್ಯ ತೋರ್ಪದು ತಣ್ಣನೆ ಬೀಸುವ ತಂಗಾಳಿಯು ಉಷ್ಣಾಕಾರದಿ ಬೀಸುತ್ತಲಿರುವುದು ತಣ್ಣನೆ ಬೀಸುವ ತಂಗಾಳಿಯು ಉಷ್ಣಾಕಾರದಿ ಬೀಸುತ್ತಲಿರುವುದು ಪಾದದ ನೇತ್ರವು ಉರಿಯುತ್ತಲಿರುವುದು ಪಾದದ ನೇತ್ರದ ಉರಿಯುತ್ತಲಿರುವುದು ಎಂದು ಕಾಪುದು ಎನ್ನ ಯಾಜಮಹೇನಿ ಮಹದಾಶ್ಚರ್ಯ ತೋರ್ಪುದು ಮನ ಮುನಿಯ ಶ್ರಮವಿಧೇನಿ ಮಹದಾಶ್ಚರ್ಯ ತೋರ್ಪುದು ಮನ ಮುನಿಯ ಶ್ರಮವಿಧೇನಿ ಮಹದಾಶ್ಚರ್ಯ ತೋರ್ಪುದು ಇದೇನು ಈ ಕಮಂಡಲದಲ್ಲಿ ತಂಪಾಗಿ ಗಂಗಾಜಲದಂತೆ ಬೀಸುತ್ತಿದ್ದ ಮಂದ ಮಾರುತನು ಎಂದಿನ ದಿವಸ ಉಷ್ಣಾಘಾರವಾಗಿ ಬೀಸುತ್ತಿರುವನಲ್ಲ ಇದು ವಸಂತ ಕಾಲ ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆದುರ ಕಾಡಿನಂತೆ ನಿಬಿಡವಾಗಿ ಕಾಣುತ್ತಿರುವುದಲ್ಲ ಇರಲಿ ಸಾಕು ಸಹಿಸೇನು ಸರಸದ ನುಡಿಯೇನು ಸತ್ರಯಾಗ ದೇವತೆಗಳು ಸತ್ರಯಾಗ ಎಂದರೇನು ದೇವತೆಗಳು ಎಂದರೇನು ಕಾಮಕ್ಕೆ ಕಣ್ಣೆರಡುವ ತಲೆಯೊಂದು ಸೋಲದೆಂದು ಒಂದು ಹೆಣ್ಣನ್ನು ನೋಡುವುದಕ್ಕೆ ಹಲವಾರು ಕಣ್ಣುಗಳನ್ನು 4 ತರಗಳನ್ನು ಧರಿಸಿರುವನ ಆ ವೈದಿಕನಾದ ಬ್ರಹ್ಮ ಶಿಲೆಯ ಮರೆಯಲ್ಲಿ ಅಡಗಿರುವ ವೇಷಾಂಗನಂತೆ ಯಾವಾಗಲೂ ಜಡತ್ವದಿಂದ ಮಲಗಿರುವನ ವಿಷ್ಣು ಇವರುಗಳು ಸತ್ರಯಾಗ ಕಾರ್ಯದಲ್ಲಿ ಭಾಗವಹಿಸುವರಂತೆ ಹೆಂಡತಿಯನ್ನು ಮೆಚ್ಚಿಸಲು ಸಾವಿರಾರು ಭುಜಗಳನ್ನು ಒಂದು ಯಾವಾಗಲೂ ಕೈಲಾಸದಲ್ಲಿ ತಕ ಥೈ ಎಂದು ಕುಣಿಯುತ್ತಿರುವ ಆ ಪರದೇಶಿಯಾದ ಪರಶಿವನನ್ನು ಅಗ್ರ ಪೂಜೆಗೆ ಕರೆದುಕೊಂಡು ಬರುವರು ಆ ಶಿವನಿಗೆ ಹಣೆಯಲ್ಲಿ ಕಣ್ಣುಂಟು ನನಗೆ ಪಾದದಲ್ಲಿ ಕಣ್ಣುಂಟು ಆದ್ದರಿಂದ ಅವನು ನನಗೆ ಸರಿಸಮಾನನು ಅದರಲ್ಲಿಯೂ ಹೆಚ್ಚಿನ ಅಧಿಕಾರ ನನಗೆ ಇರುವುದು ಎನ್ನು ವಿಷ್ಣುವನ್ನು ವಿವೇಚಿಸಿ ನೋಡಿದರೆ ಅವನು ನನಗೆ 2ನೇ ಮೂರ್ಛವಾಗಿರುವನು ಬ್ರಹ್ಮ ಓರ್ವ ಸಾಮಾನ್ಯ ವೇಷರಾದಿಯಾದ ಪುರೋಹಿತ ದಕ್ಷ ಬ್ರಹ್ಮ ಜಾಲ ಬ್ರಹ್ಮ ಮರೀಚಿ ಬ್ರಹ್ಮ ಮುಂತಾದವರು ನನಗೆ ಶಿಷ್ಯಂದಿರು ದಕ್ಷನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗುವ ಸಮಯ ಉಂಟು ಏನಿದು ನನಗೆ ತುಂಬಾ ಆಯಾಸವಾಗುತ್ತಿರುವುದಲ್ಲ ಏನು ಆಶ್ಚರ್ಯವಿರಬಹುದು ಇರಲಿ ಈ ಶಿಲಾತಲ್ಪದ ಮೇಲೆ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಹೊಂದುವೆನು ರಜತಾದ್ರಿವಾಸ ರಮ್ಯ ಕಾಂಬುದ ಭೃಗು ನಂದನವು
ರಜತಾದ್ರಿವಾಸ ರಮ್ಯಕಾಂಬುದ ಭೃಗೋ ನಂದನವೋ ಅಗ್ರ ಪೂಜಾ ಹರನೇ ಬಾರೈ ಅಗ್ರ ಪೂಜಾ ಹರನೇ ಬಾರೈ ಭೃಗುಮೂರ್ತಿ ಅಗ್ರ ಪೂಜಾ ಹರನೇ ಬಾರೈ ಅಗ್ರ ಪೂಜಾ ಹರನೇ ಬಾರೈ ಭೃಗುಮೂರ್ತಿ ಗೋಪಬೆಂತು ರಜತಾದ್ರಿವಾಸ ರಮ್ಯಕಾಂಬುದ ಭೃಗೋ ನಂದನವೋ ಮೌನಿ ನೇತ್ರ ರಮ್ಯಕಾಂಬುದ ಯೋಗಿ ಚರಣದಲ್ಲಿ ಪ್ರಭು ಮೌನಿ ನೇತ್ರ ರಮ್ಯಕಾಂಬುದ ಯೋಗಿ ಚರಣದಲ್ಲಿ ನೀಲಾ ಮೇಘ ಶ್ಯಾಮ ನೋಡೈ ನೀಲಾ ಮೇಘ ಶ್ಯಾಮ ನೋಡೈ ನೀಲಾ ಮೇಘ ಶ್ಯಾಮ ನೋಡೈ ನೀಲಾ ಮೇಘ ಶ್ಯಾಮ ನೋಡೈ ಪ್ರಭು ಮೌನಿ ಗರ್ಭಮಿಗೆ ತೋರ್ಪುದಂತು ಪ್ರಭು ಮೌನಿ ನೇತ್ರ ರಮ್ಯಕಾಂಬುದ ಯೋಗಿ ಚರಣದಲ್ಲಿ ಯೋಗ ಭಾಗ್ಯದಿನ್ನಾಗಭೂಷಣ ಯಾಗ ಭಾಗವನ್ನು ಕರುಣಿಸನೆ ನಿಜ ಯೋಗ ಭಾಗ್ಯದಿನ್ನಾಗಭೂಷಣ ಯಾಗ ಭಾಗವನ್ನು ಕರುಣಿಸನೆ ಗಂಗಾಧರ ಹಿಂಗೆ ಬರ ಗಂಗಾಧರ ಲಿಂಗಾಕರ ಭೃಂಗಿವರ ಗಂಗಾಧರ ಲಿಂಗಾಕರ ಭೃಂಗಿವರ ರಜತಾದ್ರಿವಾಸ ರಮ್ಯಕಾಂಬುದ ಭೃಗೋ ನಂದನವೋ ನಿಜ ಭಕ್ತರಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವೊಲಿದೆ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವೊಲಿದೆ ಚಕ್ರಧರ ಭಕ್ತಿವರ ಶಕ್ತಿಧರ ಯುಕ್ತಿವರ ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ ಪ್ರಭು ಮೌನಿ ನೇತ್ರ ರಮ್ಯಕಾಂಬುದ ಯೋಗಿ ಚರಣದಲ್ಲಿ ಕ್ಷೀರಸಾಗರನೇ ಅಲ್ಲಿ ನೋಡು ಈ ವನ ಮಧ್ಯದ ದಟ್ಟವಾದ ಮರದಡಿಯಲ್ಲಿ ಯಾವಳೋ ಗಂಧರ್ವ ಸುಂದರಿಯು ಅಲ್ಲಿ ಕಾಣುತ್ತಿರುವ ಸರೋವರದಲ್ಲಿ ಸ್ನಾನ ಮಾಡಿ ಕೆದರಿದ ತನ್ನ ಮುಡಿಯನ್ನು ಒಣಗಿಸಲು ಸುಗ ಭೂಗರ್ಭದ ಮೇಲೆ ಮಲಗಿರುವಳೋ ಹೀರೋ ಎಂಬಂತೆ ಅರ್ಧ ಶರೀರವು ಕಾಣುತ್ತಿರುವುದು ಹತ್ತ ನೋಡು ಜನಾರ್ದನ ಯಾವುದೋ ಒಂದು ಜಿಂಕೆಯು ಸರೋವರದಲ್ಲಿ ಮಿಂದು ಹೀಜಾಡಿದ ತನ್ನ ತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಸುಂದರವಾದ ತನ್ನ ನಿಡಿನೋಟದಿಂದ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ಕಣ್ಣನ್ನು ಪಸರಿಸಿ ವೈರಿಗಳಾದ ಕಿರಾತಕರನ್ನು ನೋಡುತ್ತಿರುವುದೋ ಹೀರೋ ಎಂಬಂತೆ ಕಾಲಲ್ಲಿ ಅಂಟಿಕೊಂಡು ಪಜ್ಜರಿಸುತ್ತಿರುವ ಅರ್ಧ ಶರೀರವು ಅತ್ಯಾಕರ್ಷಕವಾಗಿ ಕಾಣುತ್ತಿರುವುದು. ಪರಶಿವದೇವ, ಈ ಜಗತ್ತಿನಲ್ಲಿ ನಿನಗೆ ಆಶ್ಚರ್ಯಕರವಾದ ಸಂಗತಿ ಏನಿರುವುದು? ಆ ಮರದ ನೆರಳಿನಲ್ಲಿ ಮಲಗಿರುವ ಋಷಿಯೇ ಭೃಗುಮುನಿಯಲ್ಲವೇ? ಅದು ನನಗೂ ತಿಳಿದಿರುವುದು ಜನಾರ್ದನ. ಕಾಡಿನ ಮಧ್ಯದಲ್ಲಿ ವಿಹರಿಸುತ್ತಿರುವ ಘನ ಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡಿಯಲ್ಲಿ ದಕ್ಷತೆಯಿಂದ ಮಲಗುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನ ಭೃಗುದೇವ. ಗರ್ವವೇ ರೂಪವೆತ್ತಿ ರೂಪುಗೊಂಡ ದೇವತೆಯೊಡನೆ ಸರಸವಾಡುತ್ತಿರುವನು ಆ ಭೃಗುದೇವ. ಇರಲಿ, ಎಚ್ಚರಿಸಿ ನೋಡುವೆನು. ಭೃಗುದೇವ, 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 ಎಚ್ಚರವೇನು ನಾರಾಯಣ? ಈ ಭೃಗು ಋಷಿಯು ತನ್ನ ಆತ್ಮಜ್ಞಾನದಲ್ಲಿ ಯಾವಾಗಲೂ ಎಚ್ಚರದಿಂದಲೇ ಇರುವನು. ಆದಿರಲಿ, ಅವನಾರು ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ. ಗರ್ವವೇ ರೂಪದಿರುವ ಆತನೇ ಪರಶಿವನಾದ ಪರಮಾತ್ಮನು. ಸರ್ಪಶಯನ ಪರಮಾತ್ಮನಾರು ಪರಶಿವನಾರು. ನೀವೀರ್ವರು ಇನ್ನೂ ಚಿಕ್ಕವರು, ನಿಮಗಾವುದು ತಿಳಿಯದು. ಅದಿರಲಿ, ಬಲು ಸಂಭ್ರಮದಿಂದ ಎಲ್ಲಿಗೆ ಹೊರಟುತ್ತಾ ಬಂದು ಕುಳಿತಿರುವಿರೇ? ಭೃಗುದೇವ, ಚರಣ ತೀರದಲ್ಲಿ ಶಿವಸತ್ರ ಯಾಗವನ್ನು ದೇವತೆಗಳು ಪ್ರಾರಂಭಿಸಿದರು. ಅದರ ಅಗ್ರಪೂಜನಾದ ಪರಮೇಶ್ವರನನ್ನು ಕರೆದುಕೊಂಡು ಹೋಗುತ್ತಿದ್ದನು. ಮಾರ್ಗ ಮಧ್ಯದಲ್ಲಿ ತಮ್ಮ ದರ್ಶನವಾಯಿತು. ತಮ್ಮನ್ನು ಎಚ್ಚರಿಸಿದ ಋಣವನ್ನು ತೀರಿಸಲು ನಮ್ಮ ಪಾದವನ್ನು ಹೊತ್ತಿ ಮುಂದೆ ಸಾಗುವೆನು.
ನಿನ್ನ ವಿವೇಕಕ್ಕೆ ಮೆಚ್ಚಿದೆನು ಲಕ್ಷ್ಮೀಶ. ಗುರುದೇವ, ಲಕ್ಷ್ಮೀಶ, ಭೃಗುವರ ನಿನ್ನಯ ಗುರುತರ ಚರಣವು ಕಾಣುತ್ತಲಿಹುದು ರಾಜಸತಿ. ಭೃಗುವರ ನಿನ್ನಯ ಗುರುತರ ಚರಣವು ಕಾಣುತ್ತಲಿಹುದು ರಾಜಸತಿ. ಚರಣ ಕಮಲವು ಬೆರೆಯುತ್ತಲಿಹುದು. ಭೃಗುದೇವ, ಚರಣ ಕಮಲವು ಮೆರೆಯುತ್ತಲಿಹುದು. ರವಿವರ ತೇಜದಿ ತವ ಚರಣ, ರವಿವರ ತೇಜದಿ ತವ ಚರಣ. ಭೃಗುವರ ನಿಮ್ಮಯ ಗುರುತರ ಚರಣವು ಕಾಣುತ್ತಲಿಹುದು ರಾಜಸತಿ. ನಿನ್ನ ವಿವೇಕಕ್ಕೆ ಮೆಚ್ಚಿದೆನೋ ಲಕ್ಷ್ಮೀಶ. ಕಂಡನಿ ನನ್ನ ರಾಜಸದ ಅಗ್ನಿ ನೇತ್ರವನ್ನು ನನ್ನ ಪಾದಾಂಗುಣವೆಲ್ಲಿ. ಆ ಸದಾಶಿವನ ಅಣಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದಾಂಗುಣಿಯನ್ನು ನೋಡಿ ಧನ್ಯನಾದಿ. ಎಲೆ ಸದಾಶಿವ ಮೂರ್ತಿಯೇ, ನೀನೇಕೋ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗುಋಷಿಯೇ? ಹಾಗಾದರೆ ನನ್ನೊಡನೆ ನೀನು ಮಾತನಾಡುವುದಿಲ್ಲವೋ? ಇಲ್ಲ, ಈ ಸದಾಶಿವ ಮೂರ್ತಿಯು ಯಾವಾಗಲೂ ನಿನ್ನಂತಹ ವಿವೇಕ ರಹಿತರೊಡನೆ ಮಾತನಾಡುವುದಿಲ್ಲ. ಹಾಗಾದರೆ ನೀನು ಬಹುಜಾಡನ ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ನಿನಗೆ ವಿವೇಕರಹಿತರು. ಅದನ್ನು ನೀನೇ ವಿವೇಚಕ ಭೃಗುಋಷಿಯೇ. ಕೇಳು, ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾಗುವ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮ ಪರೆಯ ಮೇಲೆ ಭಯಂಕರವಾದ ಹಾವಿನ ಮೈ ಬಣ್ಣವನ್ನು ಮುಚ್ಚಿರುವ ಹುತ್ತದ ಬಣ್ಣಿನಂತೆ ರಾಜಸದ ಗುಣವೆಂಬ ಅಹಂಕಾರವು ನಿನ್ನ ಮೈ ಬಣ್ಣವನ್ನು ಮುಚ್ಚಿರುವುದು. ಮಮತೆಯಿಂದ ಯಾವಾಗಲೂ ತರಗಿಲು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ. ಮಹಾತ್ಮ ಭೃಗುಋಷಿ ಎಂದು ಅನೇಕ ಋಷಿಗಳಿಂದ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಳೆದ ಎಬ್ಬರಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು, ಅರಿವಿನಲ್ಲಿ ನೀನೋಡು ಅರನ ಕಳ್ಳೆ ಕಾಣುವುದು. ಅರಿವಿನಲ್ಲಿ ನೀನೋಡು ಅರನ ಕಳ್ಳೆ ಕಾಣುವುದು. ಬೆಳೆದೇನು ರಾಜಸದಿ ವರ ಮುನಿಯೇ ಬಿಡು ಮನದಿ. ಅರೆವು ಮರೆವುಗಳೆಲ್ಲ ಅರೆತು ಜ್ಞಾನದಿ ಮುನಿಯೇ. ಅರೆವು ಮರೆವುಗಳೆಲ್ಲ ಅರೆತು ಜ್ಞಾನದಿ ಮುನಿಯೇ. ತೆರೆದು ನೋಡುತ್ತೆ ಮನವ ಕುರಿತವನ್ನು ಬಿಡು ನೀನು. ತೆರೆದು ನೋಡುತ್ತೆ ಮನವ ಕುರಿತವನ್ನು ಬಿಡು ನೀನು. ಅರಿವಿನಲ್ಲಿ ನೇನೋಡು ಹರನ ಕಳೆ ಕಾಣುವುದು. ತೆರೆದಿದು ರಾಜಸದಿ ವರ ಮುನಿಯೇ ಬಿಡು ಮನದಿ. ಕಣ್ತೆರೆದು ನೀನೋಡು ನಿನ್ನ ಆತ್ಮನಲ್ಲಿ ಆತ್ಮನ ಆರಂಭವನ್ನು ವಿಚಾರಿಸು. ಧರ್ಮಕ್ಕೆ ಶಿರವಾಗಿ ಸುಖಿಯಾಗಿ ಬಾಳು. ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು, ನಿನ್ನ ಗುಡ್ಡುಗಳಂಗಳಿಗೆ ಕೈಲಾಸದಲ್ಲಿ ನಿಧಾನಿಸ ಜನಾರ್ದನ. ನೀವೀರ್ವರು ಒಂದೇ ವೈರತ್ವವನ್ನು ತೋರಿ ನನ್ನೊಡನೆ ವೈರತ್ವವನ್ನು ಸಾಧಿಸುತ್ತಿರುವಿರಿ. ಏನನ್ನು ಹೊರಡಬಹುದು ಆ ನಿನ್ನ ಸದಾಶಿವನೊಡನೆ
ಶಾಂತನಾಗು ಭೃಗುದೇವ. ಹಣ್ಣು ತೊಟ್ಟು ಮಾಗದೆ ಹಣ್ಣು ಕಳಚಿ ಬೀಳುವುದಿಲ್ಲ. ನಾವು ಹೊರಡೆವು ಇನ್ನೆರಡು ಗಳಿಗೆಯಲ್ಲಿ. ಬಾ ಕೌಸ್ತುಭಧಾರಿ, ತಳು ಮಾಡಬೇಡ. ನಿನ್ನ ಕಾರ್ಯದಲ್ಲಿ ಹರಿವಿಲ್ಲ ಈ ಭೃಗು ಋಷಿಗೆ. ಆ, ಉರಿ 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 ಭೈರವೇ ಉರಿ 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 ದಿಗ್ದರ್ಶಕ, ಮೊನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ. ನಾನು ಮುನಿಗೆ ವಂಚನೆಯನ್ನು ಮಾಡಿಲ್ಲ. ನಾನಲ್ಲವೇ ಮೃಗುಗಳಲ್ಲಿ ಅಗ್ರ ಸ್ಥಾನ ಹೊಂದಿರುವ ಮೃಗುದೇವ. ನೀನಾದೆ ಏಕೆ ಅಗ್ರಸ್ಥಾನದಲ್ಲಿ ಭೃಗುದೇವ? ನೀನೋರ್ವ ರಾಜಸಮಯವಾದ ಆಧಾರಿಯು. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಶಿವಯೋಗಿಯಂತೆ ಕಾಣುವೆ, ಆದರೆ ನಿನ್ನ ಆತ್ಮದಲ್ಲಿ ಶಿವನಿಲ್ಲ. ಕೊಂದಣದ ಎರಕದಂತೆ ಎರಕವಾಗಿದ್ದ ನನ್ನ ಬಾದಾಂಗುಣಿಯ ನೇತ್ರವನ್ನೇ ಗೋಜಿತ್ತಸದೆ ಇದೇ ಕಲಿತಿರುವ ಮೋಸ. ಇದು ಮೋಸವಲ್ಲ. ಋಷಿಯೋರ್ವನಿಗೆ ತನ್ನ ಅಹಂಕಾರವನ್ನು ಕಿತ್ತೆಸೆದು ಉಪಕಾರದ ಮಾಡ ಕಾರ್ಯವು ಮೋಸದ ಕಾರ್ಯವೇ? ಶಾಂತನಾಗು ಭೃಗುದೇವ. ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇಕೆ ಮರುಗುವೆ? ಪ್ರಾಯಶ್ಚಿತ ಯಾರಿಂದ ಯಾರಿಗೋ ಪ್ರಾಯಶ್ಚಿತ ದ್ರೋಹಿ, ಮೊನಿಗೆ ವಂಚನೆಯನ್ನು ಮಾಡಿದ ವಿಘಾತ. ಯಾವ ಮಹಾತ್ಮಾದ ಋಷಿಯು ತನ್ನ ಮಹತ್ವಾಂಕ್ಷೆಯನ್ನು ನೆರವೇರಿಸಬೇಕೆಂದು ಒಂದು ಉಗ್ರವಾದ ತಪಸ್ಸನ್ನು ಆಚರಿಸುವನು. ಅಂತಹ ತಪಸ್ಸಿನ ಶಾಪಕ್ಕೆ ನೀವೆಲ್ಲರೂ ಆವಿರ್ಭಾಗ. ನೀಲಮೇಘ ಶಾಮನಾಗಿ, ಅಷ್ಟವಸ್ತುಗಳಿಗೆ ದೇವನಾಗಿ, ಅಷ್ಟಲಕ್ಷ್ಮಿಯಿಂದ ಪರಿಶೋಭಿಸುತ್ತಿರುವ ನೀನು ಭೂಲೋಕದ ದಶ ಯೋನಿಗಳಲ್ಲಿ ಜನ್ಮವೆತ್ತು. ಇದೇ ನನ್ನ ಅನೇಕ ತಪಸ್ಸಿನ ಅತ್ಯುಗ್ರವಾದ ಶಾಪ. ಪರಶಿವನ ದಯೆಯನಗಿರೇ ಪರಶಿವನ ದಯೆಯನಗಿರೇ ಹರಿಸುವನು ಜಾಗದ ಜರಗಿ ಮೆರವ ವರುಷದಲ್ಲಿ ಧರಿಸುವೆನು ದಶಾವತಾರವ ಧರಿಸುವೆನು ದಶಾವತಾರವ ಪರಿಹರಿಪೆ ತಾಪವ ಜಗದಿ ಮೆರವ ಹರುಷದಲ್ಲಿ ಗುರುದೇವ, ನಿನಗೆ ನೀನೇ ಗುರುವೆಂದು ಮೆರೆಯುತ್ತಿರುವೆ. ನೀನೇ ಬಲ್ಲ ನನ್ನ ಶಪಥವನ್ನು. ನಿನ್ನ ಮದವನ್ನು ಸುಗಂಧಿಸುವ ಸಂದೋರದಲ್ಲಿ ದಿಗ್ದರ್ಶನ ನೇತ್ರವ ದಿಗ್ದರ್ಶನ ನಿನ್ನ ಮದವನ್ನು ಬಂಧಿಸುವ ಸಂದೋರದಲ್ಲಿ ನೀನು ಧಿಕ್ಕಾರ ತನುಜಾಂತಕ ವೈರದಲ್ಲಿ ಧಿಕ್ಕಾರ ತನುಜಾಂತಕ ವೈರದಲ್ಲಿ ಧಿಕ್ಕಾರ ತನುಜಾಂತಕ ಪ್ರಳಯಂತ ಶಿವ ಪ್ರಭುದೇವನ ನಿನ್ನ ಸುಳಿದು ಸುತ್ತರಗಿಸದೆ ಬರೆದು ಬಂದನ ರೋಹಿ. ಪ್ರಳಯಂತ ಶಿವ ಪ್ರಭುದೇವನ ನಿನ್ನ ಸುಳಿದು ಸುತ್ತರಿಸದೆ ಬರೆದು ಬಂದು ಧಿಕ್ಕಾರ ತನುಜಾಂತಕ ವೈರದಲ್ಲಿ ಧಿಕ್ಕಾರ ತನುಜಾಂತಕ ವೈರದಲ್ಲಿ ಧಿಕ್ಕಾರ ತನುಜಾಂತಕ. ಹೋಗು, ನನ್ನ ಶಾಪಕ್ಕೆ ಸಿಲುಕಿ ಭಸ್ಮ ಹೋಗು. ರಾಜೋತಂಗ ಭೃಂಗ ವಿಹಾರ ಸುರಹಂಸ ಮಾನಸೋದ್ಭವ ಗಂಭೀರ ದಕ್ಷ ರಾಜೇಂದ್ರ ವಿಜಯೀ ಭವ ವಿಜಯೀ ಭವ ವಿಜಯೀ ಭವ. ಸಾಧು,
ನವಶಕ್ತಿಗಳ ಪ್ರೌಲ್ಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದ ದುರಧೀರ ಧೀರನ್ಗೆ ಸತ್ರದೊಳ್ ಪ್ರಪಂಚನ ಜಂಜಾವಾತಕ್ಕೆ ಸಿಲುಕಿದ ಆಸುಳೆಗಳಂತೆ ಯಕ್ಷ ಗಂಧರ್ವ ಕೂಟಿಗಳು ತನ್ನ ದಕ್ಷ ಮಂದಿರದಲ್ಲಿ ಗೃದ್ರವಾಯಸಗಳಂತೆ ಹಾರಾಡುತ್ತಿರುವಾಗ ದುರ್ಧರ ಯಜ್ಞ ವಿಜಯನಾದ ದುರಧೀರನ್ಗೆ ಸತ್ರದೊಳ್ ಪ್ರಪಂಚ ಭಯಂಕರವಾದ ಕಾರ್ಮುಗಿಲ ಘರ್ಜನೆಯಂತೆ ಮೊರೆದೇಳುತ್ತಿರುವ ಅಪ್ರತಿಮ ಪ್ರತಾಪ ಛಲದಂಕಂಗೆ ಸುರಸತ್ರಯಾಗದೊಳ್ ಪ್ರಪಂಚನ ಎಂ ದಕ್ಷೇಂದ್ರ ಧರಿಸಿರ್ಪನಂ ಕರದೊಳ್ ಕಾಲ ಭೈರವಿಯ ಹೊರಿಜ್ವಾಲಯಂ ಬರ್ಬರ ದೀಪಗಳೇಳಂ ಸುತ್ತಿರ್ಪುದ ಪಾತಾಳ ಶೇಷನಾಗ ವಿಜಯಲಕ್ಷ್ಮೀ ಪ್ರಜ್ವಲಿಸಿಪ್ಪ ದುರಧೀರ ದಕ್ಷೇಂದ್ರನ್ಗೆ ಸುರಸತ್ರಯಾಗದೊಳ್ ಪ್ರಪಂಚನ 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 ಅನೇಕ ಪಶ್ಚಾತ್ತಾಪದಿಂದ ಫಲಿಸುತ್ತಿರುವೆ ದಕ್ಷೇಂದ್ರ. ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆಗಡಲು ನೆನಸಾಯಿತು ಗುರುದೇವ. ದೇವ, ಜಂಬುಗದ ಕೂಗು ಗಗನಕ್ಕೆ ಕೇಳಿಸುವುದೇ? ಅಂದ ಮೇಲೆ ದೇವತೆಗಳಿಂದ ನಿಮಗೆ ಏನಾಗಬೇಕು? ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದನೇ ಗುರುದೇವ. ಹಿಂದಿರುಗಿ ನೋಡೆ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅತ್ಯಾಪಮಾನವಾಯಿತು. ದಕ್ಷರಾಜ, ಅಪಮಾನವು ಒಂದು ಕಾಲಕ್ಕೆ ಅಪಘಾತವಾಗುವುದು. ಅಪಘಾತ? ಗುರುದೇವ, ತಗದಗನೆ ದಹಿಸುತ್ತಿರುವ ಜಠರಾಗ್ನಿಯನ್ನು ನಂದಿಸಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ದಕ್ಷನ ಪರಿಭವದ ರಕ್ತಧಾರೆಯಿಂದ ಪ್ರಜ್ವಲಿಸುತ್ತಿರುವ ಈ ಕರಕಡ್ಗವನ್ನ ಸಪ್ತಾಂಬುದಿಯಲ್ಲಿ ಅದ್ದಲೆ ಜಲನಿಧಿಯು ಶೋಣಿತವಾಗಿ ಪರಿಣಮಿಸುವುದು. ಆ ಚಿಂತೆಯು ಗುರುದೇವರಿಗೆ ಮೀಸಲಾಗಿರುವುದು. ರಘು, ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡೆ ಚಕಿತನಾಗಿದ್ದನೇ ಗುರುದೇವ. ಆತ್ಮಹತ್ಯದ ಅಪಮಾನದಿಂದ ತೇಲಾಡುತ್ತಿದ್ದ ದಕ್ಷನ ವೀರರಸವು ನಿಸ್ಸಾರ ಎಂದೆಂದಿಗೂ ಬ್ರಹ್ಮಯಜ್ಞ ಬಂಧಿತನಾದ ಈ ಭೃಗುದೇವನು ಎಂದಿಗೂ ಚಕಿತನಲ್ಲ. ಹಾಗಾದರೆ ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಗುರುದೇವ? ಶಾಂತಿ ಸಮ್ಮೇಳನವಲ್ಲ, ಶಿಲೆಯ ಮರೆಯಲ್ಲಿ ಅಡಗಿರುವ ಅಗ್ನಿಜ್ವಾಲೆಯಂತೆ ದಕ್ಷಯಜ್ಞದಲ್ಲಿ ಮಿನುಗುವಟ್ಟುವುದು. ದಕ್ಷಯಜ್ಞ ಅದನ್ನು ಮಾಡುವರಾರು? ಭಯಂಕರವಾದ ಬ್ರಹ್ಮ. ಅದು ಸಾಧ್ಯವೇ ಗುರುದೇವ? ಅಸಾಧ್ಯವಾದ ಕಾರ್ಯವೊಂದಿಲ್ಲ ದಕ್ಷರಾಜ. ಈ ಭೃಗುದೇವನಿಗೆ ಒಂದೆರಡು ದಿನದಲ್ಲಿ ಮಾರಣ ಮಹಾಹೋಮವನ್ನೇ ಮಾಡುವೆ. ಪರಶಿವನ ರಕ್ತ ಸಂಹಿತಗಳೇ ಅವನಕ್ಕೆ ಆವಿರ್ಭಾಗ. ಸಭಂಗಣದಿ ಭಯವನಾಂತು ದಗದಗಿಸಿ ಸಭಾಭುವಿ ಭಯ ದಗದಗಿಸೆ. ಗುರುದೇವ, ಸಭಂಗಣದಿ ಭಯವನಾಂತು ದಗದಗಿಸೆ ಸಭಾಭುವಿ ಭಯ ದಗದಗಿಸೆ. ಧೂಮದಾಂತ ಭೂತದರೆಯೊಳು ಬರದಿ ಗುರುದೇವ. ಧೂಮದಾಂತ ಭೂತದರೆಯೊಳು ಬರದಿ ದುರದಿಶಿರವರಿದು ಮೆರೆಯುತ್ತಲಿ ದುರದಿಶಿರವರಿದು ಮೆರೆಯುತ್ತಲಿ. ಸಭಂಗಣದಿ ಭಯವನಾಂತು ದಗದಗಿಸೆ ಸಭಾಭುವಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ. ಕರಾನು ಪಿಡಿಯುತ್ತ ಚಂಡಬಂಡ ಪಿಡಿಯುತ್ತ ಚಂಡಬಂಡರನ್ನು ಸದಾ ಸರ್ವಿನ ಪಡೆಯುತ್ತಲೇ ಸಮಯದ ಪಿಡಿದು ವಿಧಾನಿಸಿ ಔಷಧಿನ ಬಲ ಬಲ ಬಲಯುತ ಮೆರಪೆ ತಪಂಗಲದೆ ಭಯವು ನಾಂದು ತಗದಗಿಸಿ ಹಮ ಭೂಮಿ ಭಯ ತಗದಗಿಸಿ ತಗದಗಿಸಿ ತಗದಗಿಸಿ. ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭುವಿಯ ಜಯಿಸಿ ಮೆರವೇ ಗುರುದೇವ.
ನಡೆಸಿ ನೋಡುವೆ ಧರೆಯ ತಗದಗಿಸಿ ಮೆರವೆ ಕೃತವ ಕೃತವ ನಡೆಸಿ ನೋಡುವೆ ಧರೆಯ ತಗದಗಿಸಿ ಮೆರವೆ ಕೃತವ ಮಹಾಜೋರನ ಜಗದ್ಭಯಗಣ ವಿಹಾರ ವಿರೋಧಿ ವಿಡಂಬನ ಜಠಾಧಾರನ ಜಗದ್ಭಯಗಣ ವಿಹಾರಿ ವಿರೋಧಿ ವಿಡಂಬನ ಜಗಾಮರಣ ಜಯ ಭೃಗೋದಿ ಕೃತವರ ಜಗಾಮರಣ ಜಯ ಭೃಗೋದಿ ಕೃತವರ ಸಹತ್ತಾರು ಕೃತವ ನಡೆಸಿ ನೋಡುವೆ ಧರೆಯ ದಗದಗಿಸಿ ಮೆರವೆ ಕೃತವ ನಾನೀಗಲೇ ಹೋಗಿ ದಕ್ಷಜ್ಞವನ್ನು ಹೂಡುವೆನು. ಓಂ ನಮಃ ಶಿವಾಯ ಎಂದು ಹಾಡುವೆ, ಓಂ ನಮಃ ಶಿವಾಯ ಎಂದು ಧನ್ಯನಾಗುವೆ. ಓಂ ನಮಃ ಶಿವಾಯ ಎಂದು ಹಾಡುವೆ, ಓಂ ನಮಃ ಶಿವಾಯ ಎಂದು ಧನ್ಯನಾಗುವೆ. ಓಂಕಾರದ ಸನ್ನಿಧಿಯಲ್ಲಿ ಆಡಿ ನಲಿಯುವೆ, ಓಂಕಾರದ ಸನ್ನಿಧಿಯಲ್ಲಿ ಆಡಿ ನಲಿಯುವೆ. ಓಂ ನಮಃ ಶಿವಾಯ ಎಂದು ಹಾಡುವೆ, ಓಂ ನಮಃ ಶಿವಾಯ ಎಂದು ಧನ್ಯನಾಗುವೆ. ಜನನ ಮರಣ ರಹಿತ ವಿಶ್ವನಾಥ, ರಾರಾಜಿಪನೋಡೆ ಗೌರಿ ಸಮೇತ. ಜನನ ಮರಣ ರಹಿತ ವಿಶ್ವನಾಥ, ರಾರಾಜಿಪನೋಡೆ ಗೌರಿ ಸಮೇತ. ಜಗವ ನಿಲಯ ಇವಗೆ ಇವನಿರುವ ಎಲ್ಲರೊಳಗೆ, ಜಗವ ನಿಲಯ ಇವಗೆ ಇವನಿರುವ ಎಲ್ಲರೊಳಗೆ. ಸುಲಭದಲ್ಲಿ ಒಲಿವ ತನ್ನ ಭಕ್ತರ ಮೊರೆಗೆ, ಸುಲಭದಲ್ಲಿ ಒಲಿವ ತನ್ನ ಭಕ್ತರ ಮೊರೆಗೆ. ಓಂ ನಮಃ ಶಿವಾಯ ಎಂದು ಹಾಡುವೆ, ಓಂ ನಮಃ ಶಿವಾಯ ಎಂದು ಧನ್ಯನಾಗುವೆ. ಓಂ ನಮಃ ಶಿವಾಯ ಎನ್ನಲು ಇಲ್ಲ ಕಷ್ಟವು, ಓಂ ನಮಃ ಶಿವಾಯ ಎನ್ನದೆ ಎಲ್ಲ ನಷ್ಟವು. ಓಂ ನಮಃ ಶಿವಾಯ ಎನ್ನಲು ಇಲ್ಲ ಕಷ್ಟವು, ಓಂ ನಮಃ ಶಿವಾಯ ಎನ್ನದೆ ಎಲ್ಲ ನಷ್ಟವು. ರಾಗ ಭೋಗ ಬೇಕೆ ವೇದನಾದ ಸಾಕೆ, ರಾಗ ಭೋಗ ಬೇಕೆ ವೇದನಾದ ಸಾಕೆ. ಭಕ್ತಿಯೊಂದೆ ಸಾಕು ನಮ್ಮ ಹರನ ಹೊಲುಮೆಗೆ, ಭಕ್ತಿಯೊಂದೆ ಸಾಕು ನಮ್ಮ ಹರನ ಹೊಲುಮೆಗೆ. ಓಂ ನಮಃ ಶಿವಾಯ ಎಂದು ಹಾಡುವೆ, ಓಂ ನಮಃ ಶಿವಾಯ ಎಂದು ಧನ್ಯನಾಗುವೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪಾರ್ವತಿ ಪರಮೇಶ್ವರರಿಗೆ ನಮಸ್ಕರಿಸುವೆನು. ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ಈ ನಿಮ್ಮ ಮುಖವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿರುವುದು? ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಅಗ್ರ ಪೂಜೆ. ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರ ಸುರ ಗಂಧರ್ವ ಕೋಟಿಗಳು. ಅಂದ ಪಕ್ಷದಲ್ಲಿ ಆ ಪವಿತ್ರವಾದ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು. ಆ ದುರಂತದ ದುರ್ಘಟನೆಗಳನ್ನು ಕೇಳಲು ನನ್ನ ಮನಸ್ಸು ಮುಮ್ಮಾರಿಯುತ್ತಿದೆ ಮಹಾದೇವ. ಅದನ್ನು ವಿಚಾರಿಸು ನಂದೀಶ ಭಕ್ತನಲ್ಲಿ. ನಂದೇಶ, ಅಮ್ಮ, ನೀ ಹೇಳು, ಆ ಶರವಣದಲ್ಲಿ ನಡೆದ ದುರ್ಘಟನೆಗಳನ್ನು. ಅದನ್ನು ಕೇಳಬಾರದು. ಸರ್ವೇಶ್ವರನ ಧರ್ಮಪತಿಯು
ಕೇಳಿದರೆ ಮನ ಮರುಗುವುದು ತಾಯಿ ನಿಮಗೆ. ನನ್ನ ಮನ ಮರಗುವುದಕ್ಕೆ ಮಹಾದೇವನ ಮುಖದ ಕಾಂತಿಯೇ ಕಾರಣವಾಗಿರುವುದು. ಮರೆಮಾಚಬೇಡ. ನನ್ನ ಪತಿಗೆ ಯಾರಿಂದ ಮರುಕ ಉಂಟಾಯಿತು ಬೇಗ ಹೇಳು. ಆದಿಶಕ್ತಿಯ ಅರಸನ ಅಂದವಾದ ಮುಖವು ಕಾಂತಿಗೊಂದಿದೆ ಅಂದರೇನು ತಾಯಿ? ನಂದೀಶ್ವರ, ಕೈ ಕಂಕಣವನ್ನು ನೋಡುವುದಕ್ಕೆ ಕನ್ನಡಿ ಬೇಕು. ಪತಿಯ ಮುಖವನ್ನು ನೋಡುತ್ತಿದ್ದರೆ ಮರುಕ ಉಂಟಾಗುತ್ತಿರುವುದು. ಬೇಗ ಹೇಳು ಕಂದ. ಸೂರ್ಯನ ಕಿರಣಗಳು ಸೋಂಕಿದರೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜು ಹನಿಗಳು ಮುಸುಕಿದೊಡನೆ ಆ ತಾವರೆಗೆ ಭಂಗವೇ? ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿ ಹುಟ್ಟಿರುವ ತಾವರೆ ಆದರೇನು, ಅದು ಕಾಲಗತಿಯಿಂದ ಕಂದಿ ಹಾಳಾಗುವುದು. ಕೇಳಿದ್ಯಾ ನಂದೀಶ್ವರ? ಪರಶಿವನ ಪವಿತ್ರವಾದ ಮನಸ್ಸಿಗೆ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದಿರುವ ಹುಲ್ಲು ಬಲಹೀನವಾಗದರು ಒಂದಾಗಿ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು? ಪರಾಶಕ್ತಿ ಬಲಹೀನರಾದ ಮದಮುಖರು ಮಹತ್ತರವಾದ ಮಹದೇವನು ಮನಕಾಂಕ್ಷೆಯಿಂದ ನೋಡಲಿಲ್ಲ ತಾಯಿ. ನಂದೀಶ್ವರ, ಅದಾವ ಮದಮುಖರು ನನ್ನ ಪತಿಗೆ ಬೇಸರವನ್ನುಂಟು ಮಾಡಿದವರು? ಬೇಗ ಹೇಳು. ಭವಾನಿ, ಹಸಿವು ಬಾಯಾರಿಕೆಯನ್ನು ನಿವಾರಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯ ಸತ್ರಯಾಗವು ಮದಮುಖರಿಗೆ ಮನೆಯಾಯಿತು. ನಿಧಾನಿಸು ನಂದೀಶ್ವರ. ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಸ್ವಾಮಿ? ಅದನ್ನು ಹೇಳಿದರೆ ಪ್ರಮಾದವಾಗುತ್ತದೆ ಸತಿ. ಅದು ನಿನಗೆ ಮುಂದೆ ಗೊತ್ತಾಗುವುದು. ನಂದೀಶ್ವರ, ಅಮ್ಮ, ಕೇಳಿದೀಯಾ ಆ ಯಕ್ಷ ಕಿನ್ನರಿಯರ ಗಾನವನ್ನು? ಕೇಳಿದನು ತಾಯಿ. ಆ ದಾರಿಂದ ನೋಡಿ ಸ್ವಲ್ಪ ಹೇಳುವೆ ಯಾಕಂದ? ಕ್ಷಣ ಮಾತ್ರದಲ್ಲಿ ತಿಳಿದನು. ಅಮ್ಮ, ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು. ತಂದೆಯಾದ ದಕ್ಷದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವರು. ಹಾದಿರಲಿ ಮಹೇಶ್ವರ, ಕಾರ್ಯಾರ್ಥವಾಗಿ ಶರವಣ ತೀರದಲ್ಲಿ ಮೆರೆಯುತ್ತಿರುವ ಶಿವಗಣಾಧೀಶ್ವರನನ್ನು ನೋಡಿಕೊಂಡು ಬರುವನು. ಅಪ್ಪಣೆ ಆಗಬೇಕು. ಸುಖಿಸಿ ಸುಖವಾಗಿ ಶಿವ ಗಣಧೀಶ್ವರನ್ನು ಸೇರು. ಹೋಗಿ ಬಾನಂದೀಶ್ವರ, ನಿನಗೆ ಮಂಗಳವಾಗಲಿ. ಸ್ವಾಮಿ, ನಂದೀಶ್ವರನ ಮಾತುಗಳನ್ನು ಕೇಳಲಿಲ್ಲವೇನು? ನಿಧಾನಿಸು, ನಿಧಾನಿಸು ಸತಿ. ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರಿಯರು ದಕ್ಷಿಣಾಲಯಕ್ಕೆ ಹೋಗುವುದನ್ನು ನಾನು ಬಲ್ಲೆ. ಅಲ್ಲಿ ನೋಡಿದೇವ, ಗಗನ ಮಾರ್ಗದಲ್ಲಿ ಸುಂದರವಾದ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಗಳನ್ನು ಹಾಡುತ್ತಾ ಸಾಲು ಸಾಲಾಗಿ ಹೋಗುತ್ತಿರುವರು. ನೀ ನೋಡು ರಾಜೇಶ್ವರಿ, ನನಗೆ ಆ ಸಂಭ್ರಮವನ್ನು ನೋಡುವ ಅಗತ್ಯವಿಲ್ಲ. ದೇವತೆಗಳ ಬಡಗಿರ ಬೆನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನೇ ರಚಿಸಿದ್ದನ ನನ್ನಪ್ಪ ದಕ್ಷದೇವ. ಆತನ ಮಗಳು ನಾನಲ್ಲವೇ ಸ್ವಾಮಿ? ಅದಾರಿಗೆ ಗೊತ್ತು ನೀನು ಆ ದಕ್ಷ ದೇವನ ಮಗಳೆಂದು. ನಾನು ದಕ್ಷ ದೇವನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರಬೇಕು ಈ ಸುಖ, ಶಾಂತಿ, ನೆಮ್ಮದಿ? ಅಲ್ಲಿ ಹೋಗುತ್ತಿರುವ ಸುರನಾರಿಯನ್ನು ನೋಡಿದ ಮೇಲೂ ಮಗಳು ತಂದೆಯ ಮನೆ ಮಹೋತ್ಸವಕ್ಕೆ ಹೋಗಬಾರದೆ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆಯು ಕಾಗೆಗಳ ಮರಿಯಾಗಿದ್ದರೆ ಆ ಕಾಗೆಗಳು ಕೋಗಿಲೆಯ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ಸತಿ, ನೀನು ಆ ದಕ್ಷ ಬ್ರಹ್ಮನಿಗೆ ಮಗಳಾಗಿದ್ದರೆ ನಿನ್ನನ್ನು ಕರೆಯುತ್ತಿದ್ದನ ಆ ನಿಮ್ಮಪ್ಪ ದಕ್ಷ ದೇವ. ಹಾಗಾದರೆ ನಾನು ದಕ್ಷ ದೇವನ ಮಗಳಲ್ಲವೇ? ನೀವು ನನ್ನ ತಂದೆಗೆ ಜಾಮಾತರಲ್ಲವೇ? ಇಲ್ಲ ಸ್ವಾಮಿ, ನೀನು ಆ ದಕ್ಷ ಬ್ರಹ್ಮನಿಗೆ ಮಗಳು ಅಲ್ಲ, ನಾನು ಜಾಮಾತನು ಅಲ್ಲ. ಸ್ವಾಮಿ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡಿ. ಗುರು ಮಂದಿರಕ್ಕೆ, ಪಿತ ಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ಎಷ್ಟೋ ಬಾರಿ ಹೇಳುತ್ತಿರಲಿಲ್ಲವೇ? ಹೌದು, ಆದರೂ ಆ ನಿನ್ನ ತಂದೆಯು ಅವನೋರ್ವ ರಾಜಸ ಅಹಂಕಾರಿ. ಕಾಡಿನಲ್ಲಿರುವ ದುಷ್ಟ ಮೃಗಗಳಿಗಾದರೂ ಶಾಂತಿ ಉಂಟು, ಹುತ್ತದಲ್ಲಿ ವಾಸ ಮಾಡುವ ವಿಷ ಸರ್ಪಗಳಿಗುಂಟು ಶಾಂತಿ. ಆದರೆ ಆ ನಿಮ್ಮಪ್ಪ ದಕ್ಷ ದೇವನಿಗಿಲ್ಲ, ನಮ್ಮಲ್ಲಿ ಶಾಂತಿ. ಅಪ್ಪನ ವಿಷಯದಲ್ಲೇಕೆ ಇಷ್ಟೊಂದು ಅಶಾಂತಿಯಿಂದ ಮಾತನಾಡುತ್ತಿರುವೆ ದೇವ? ಮಾತನಾಡಬೇಕಾದ ಸಂಬಂಧ ಮಾತನಾಡಿದರು ಮಹಾದೇವಿ. ಮರುಕಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ.
ಆ ಯಕ್ಷ ಕಿನ್ನರಿಯ ಕೈಬಡಿಯ ಗಾನವು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು. ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತಿಗಟ್ಟಿ ಸೆಳೆಯುತ್ತಿರುವ ಕಾಲ ಪಾಶ. ಯಾವ ಪಾಶವಾದರೆ ತಂದೆಯ ಮನೆ ಎಂದರೆ ಹೆಣ್ಣು ಮಕ್ಕಳಿಗೆ ಚಿಕ್ಕಂದಿನಿಂದ ಆಡಿ ಬೆಳೆದ ನಿವಾಸವಲ್ಲವೇನು? ಆಡಬೇಡ ಸತಿ, ಹಾಗಾಗಿ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು. ಆಡಬೇಡ ಸತಿ, ಆಡಬೇಕೆ ಸತಿ ಆಡಬೇಕೆ ಸತಿ ಕೇಳುನಿ, ಕುಡಿಲ ತನವಿದು ನಿನಗೆ ಆಡಬೇಕೆ ಸತಿ ಕೇಳುನಿ. सारा मेरे मेरा जाति, सारा मेरे मेरा जाति, सुनवे कवतर अडवे के सती के लोनी, कुडला ತರ ಬಿದ್ದು ನಿನಗೆ ಅಡವೆ के सती के लोनी. ಅದಗೊಳಿಸುವೆ ನಮ್ಮ ತಾಳೆ ಮಧುಬರಲು ಜರಿಯಲ್ಕೆ, ಹದಗೊಳಿಸುವೆ ನಮ್ಮ ತಾಳೆ ಮಧುಬರಲು ಜರಿಯಲ್ಕೆ. ಸತಿ ಗಡಿ ಕಡಿ ನಾನೇ ಸತಿ ಗದಿ ನಾನೇ ವಿಧಕರಣಿ ಪಿತನ ನುಡಿ ಗದಿ ಗಿಡುವೆ ಸತಿಯ ಬಿಡಿ ಸತಿ ವೇದಕರಣಿ ಪಿತನ ನುಡಿ ಗದಿಗಿಡುವೆ ಸತಿಯ ಬಿಡಿ ಕೆಡುವೆ ಪದವರಿಯದೆ ಹತಿ ಕರುಣವ ತೋರಿಸುವ ಪಿತಾಂತರ ಅಡಬೇಕೆ ಸತಿ ಕೇಳುನಿ, ಕುಡಿಲ ತರವಿದ್ದು ನಿನಗೆ ಅಡಬೇಕೆ ಸತಿ ಕೇಳುನಿ. ಆಡಬೇಡ ಸತಿ, ನಮ್ಮನೆಯ ವಿರೋಧವು ನಿನ್ನ ತಂದೆಗೆ ಅಪಾರವಾಗಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾದನ್ನು ತಿಳಿಯದೆ ವೃತಾವೈರವನ್ನು ಕಳಿಸಿರುವನ ಆ ನಿಮ್ಮಪ್ಪ ದಕ್ಷ ದೇವ. ಇದು ನನ್ನನ್ನು ಕಳುಹಿಸಬಾರದೆಂದು ಆಡುತ್ತಿರುವ ಬಯಲಾರಂಭರದ ಮಾತು. ನಮ್ಮ ತಂದೆಗೆ ನಿಮ್ಮಲ್ಲಿ ಅಪಾರವಾದ ಪ್ರೇಮವಿದೆ, ಪ್ರೀತಿ ಇದೆ, ಗೌರವವಿದೆ ಸ್ವಾಮಿ. ಸದಿ, ಇದುವರೆಗೂ ನಿನ್ನ ಮನ ನೋಯಿದೆಂದು ನಿಧಾನಿಸಿದೆ ಕೇಳು. ನಿನ್ನೆಯ ಸತ್ರಯಾಗದ ಸಮಾರಂಭದಲ್ಲಿ ಮನ ಬದಲಾಯಿತು ಆ ನಿಮ್ಮಪ್ಪ ದಕ್ಷ ದೇವನಿಗೆ. ಏನು ಮನ ಬದಲಾಯಿತು? ಹಾಗಾದ್ರೆ ಅಲ್ಲಿ ನಡೆದ ಅಗ್ರ ಪೂಜೆಯನ್ನು ನೋಡಿ ನನ್ನ ತಂದೆ ದಕ್ಷ ದೇವರು ಸಂತೋಷ ಪಡಲಿಲ್ಲವೇ? ಏನು ಸಂತೋಷ ಪಟ್ಟನೆ ಆ ನಿಮ್ಮಪ್ಪ ದಕ್ಷ ದೇವ ಬಹಳ ನಿಧಿಯನ್ನು ಬಡಿಸಿರುವ ಕಾಳಿಂಗ ಸರ್ಪದಂತೆ ನಿಮ್ಮ ಜನಕನ ಜಿಜ್ಞಾಸೆಯು ಅವರ ಜೀವಾತ್ಮವನ್ನು ಸುತ್ತಿಕೊಂಡು ನಿಷ್ಠುರದ ನಿರರ್ಥಕವಾದ ಅಚಂದ್ರಾರ್ಥಕವಾದ ವೈರತ್ವದ ಮಾತುಗಳನ್ನಾಡಿದನು. ಸ್ವಾಮಿ, ತಂದೆಯ ಮಾತಿಗೆ ಬೇಸರ ಪಡಬಾರದು ಭೂತೇಶ್ವರ. ಬಯಲಾಡಂಬರದ ಮಾತಿಗೆ ಬೇಸರವೇನು ಭೂತೇಶ್ವರಿ? ಬೆಂದಿದ್ದೆನ್ನಡಲು ಆ ಭವ್ಯ ಸತ್ರ ಯಾಗದ ಪುಣ್ಯ ಪುರುಷರ ಮಠದಲ್ಲಿ ಬೆಂದಿಕ್ಕುವ ಸಂಯುಕ್ತಗಳ ಅಗ್ನಿಜ್ವಾಲೆಯಂತೆ ನನ್ನನ್ನು ಹೊರಡುತ್ತಿದ್ದ ಆ ದೇವ ಮಂತ್ರಗಳ ಸುನಾದಕ್ಕೆ ನಿಮ್ಮಪ್ಪ ದಕ್ಷ ದೇವನ ಕಠೋರವಾದ ವಿಷಮ ಜ್ವಾಲೆಯ ಮಾತುಗಳು ಮುಖ್ಯ ಬರುತ್ತಿದ್ದ ಆ ಮಂಗಳಕರನಾದವನ್ನು ಬಾರೆ ಬಾರಿಸಿತು. ಕೇಳು ಸದಿ, ಮೃಗವಲ್ಲದೆ ಮತ್ತಾರು ಅವನನ್ನು ಮಾತನಾಡಿಸಲಿಲ್ಲ. ಆದರೆ ನಿನ್ನಲ್ಲಿನ ಬಾಂಧವ್ಯದ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳರಿಸಿದ ದಿವ್ಯ ಶಾಲೆಯಲ್ಲಿ. ದೇವೋತ್ತಮ, ಒಂದು ಸಂಸಾರದಲ್ಲಿ ಇಂತಹ ಅನಿವಾರ್ಯಗಳು ಎಷ್ಟು ಬಂದು ಹೋಗುವುದು. ಅದನ್ನು ಬಾಂಧವ್ಯದ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದ ಒಡೆಯ ನೀನೇ ಈ ರೀತಿ ಮಾತನಾಡಿದರೆ ಏನಿದರ ಪಾಡೇನು ಶಂಕರ? ಆದಿಶಕ್ತಿ, ಯುದ್ಧ ರಂಗದಲ್ಲಿ ಶಸ್ತ್ರಾಸ್ತ್ರಗಳಿಂದ ಉಂಟಾದ ಗಾಯದ ನೋವನ್ನು ಅನುಭವಿಸಬಹುದು. ಆದರೆ ನಿಮ್ಮಪ್ಪ ದಕ್ಷ ದೇವನ ಮಾತೆಂಬ ಹರಿತವಾದ ಹಲವು ನನ್ನದಾಗಿ ಅದರಿಂದ ಉಂಟಾದ ಗಾಯದ ನೋವನ್ನು ಸಹಿಸಲಾರದೆ ನನ್ನ ಉದರಾಗ್ನಿ ದಗ್ಗಿನ ಹೊಡೆಯುತ್ತಿರುವುದು. ಇದನ್ನು ತಿಳಿದ ದಕ್ಷ ಬ್ರಹ್ಮನು ಪಾಷಾಣದೇನಾಗಿ ತನ್ನ ಗುರುವಾದ ಮೃಗದೇವನ ಕುಮಂತ್ರದ ಮಾತುಗಳಿಂದ ಮಾರಣಮಹಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಹಣೆ ಮಾಡುತ್ತಿರುವನು. ಮಾರಣಮಹಯಜ್ಞ ಅದನ್ನು ಮಾಡುವರಾರು
ಕರ್ಮದ ಬಂಧದ ವಜ್ರರಸದಿಂದ ಬಂಧಿತವಾದ ಬ್ರಹ್ಮಾಂಡವನ್ನು ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರವನ್ನು ಬಂಧಿಸಲ್ಪಟ್ಟ ಕಪಾಲ ಪಾತ್ರಗಳೇ ಸತ್ಯೆಂಬ ದಿವ್ಯಪಾತೆ. ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಹೋಮಾಗ್ನಿ ಕುಂಡದಲ್ಲಿ ದಕ್ಷ ಬ್ರಹ್ಮನಂತಹ ಸಾವಿರಾರು ಕರದಂತಿದ್ದರು. ಮುಗಿಲೆಂದು ಭಸ್ಮವಾಗುವಾಗ ಮಾರಣಮಯಜ್ಞ ಅದನ್ನು ಮಾಡುವರಾರು ನಾನಲ್ಲವೇ ನಾನಲ್ಲವೇ ನಾನಲ್ಲವೇ. ಇದನ್ನು ತಿಳಿದಿದ್ದರು ವಿವೇಕರಹಿತನಾದನ ಆ ನಿಮ್ಮಪ್ಪ ದಕ್ಷ ದೇವ. ಸ್ವಾಮಿ, ಅವಿವೇಕಿಯಾದ ತಂದೆಗೆ ವಿವೇಕವನ್ನಾದರೂ ಹೇಳಲು ದಕ್ಷ ಲೋಕಕ್ಕೆ ಹೋಗಬಾರದೆ. ಸದಿ ದಕ್ಷ ಬ್ರಹ್ಮನಿಗೆ ನಿನ್ನ ಮಾತು ಹಿತಕರವಾಗಿ ತರುವುದಿಲ್ಲ. ಅಲ್ಲದೆ ನೀನು ಹೊಲಿಗೆ ಹೋದರೆ ನಿನಗೆ ಯಾರು ತಪ್ಪದು ತಪ್ಪದು ತಪ್ಪದು. ಸ್ವಾಮಿ, ಸ್ವಾಮಿ, ಶಂಕರ, ನನ್ನ ಮಾತನ್ನು ಕೇಳಿ. ದೇವ, ತಂದೆಯು ನಿರಾಕರಿಸಿದರೇನು? ನನ್ನ ತಾಯಿಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ರೋಹಿಣಿ ಪುಷ್ಯವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ಹೇಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಬೇಡವೈ ಮುನಿಸು ಶಿವನೇ ನೀ ಹರಿಸು, ಕಳಿಸು ಪಿತನ ಮನೆಗೆ ಆಸೆ ಪತಿ ಕರಿಸು ಎನ್ನ ನೀ ಹರಸು, ಮರಳಿ ಹೋಗಲೆ ನಗೆ ಜೀವವೋ ನಿಲ್ಲದು ಏನನೋ ಕೇಳಲು. ಸ್ವಾಮಿ, ಶಂಕರ, ಪರಮಾತ್ಮ, ಜೀವವೋ ನಿಲ್ಲದು ಏನನೋ ಕೇಳಲು, ಎನ್ನ ಭೇದರವ ಹೇಳಿಕೊಂಡಿರು ಪರಮ ಶಿವನ ಪೊರೆಯೋ. ಶಂಕರ, ಪರಮಾತ್ಮ, ಸ್ವಾಮಿ, ದೇವ, ಎನ್ನ ಬೇದನವ ಹೇಳಿಕೊಂಡಿರು ಪರಮ ಶಿವನ ಪೊರೆಯೋ. ಸಕಲ ಕಾಯಕವು ವಿಶ್ವನಾಥಯನ್ ಅಂತರಾಳ ಆರ್ಯೋ. ಹೋಗಲನು ಮತಿಯ ನೀನು ಶಿವ ಎನ್ನ ಮನದಾಸೆಯ. ಶಿವನೇ ನೀನುಲ್ಲೆಯ ಎನ್ನ ಭಾವ ಎನ್ನ ಜೀವ ನೀನೇ ಓ ದೇವ. ಎನ್ನ ಮನದಾಸೆಯ ಶಿವನೇ ನೀನುಲ್ಲೆಯ, ಪರಮಾತ್ಮ ನೀನುಲ್ಲೆಯ, ಪರಶಿವನೇ ನೀನುಲ್ಲೆಯ. ಹೇ ದಯಾಮಯನಾದ ಶಂಕರ, ಇದರಲ್ಲಿ ನಾನು ಮಾಡಿದ ಅಪರಾಧವಾದರೂ ಏನು? ನಿನಗಾದ ಅಪಜಯವೂ ನನಗಲ್ಲದೆ. ಈ ಮಾನನೀಯ ಮನದಾಸೆಯನ್ನು ಮನ್ನಿಸಿ ನಿನ್ನ ಧರ್ಮಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದು ನನಗೆ ನಮಯನ್ನು ನಮಸ್ಕರಿಸುತ್ತಿರುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನ್ನು ಬಯಸದಿರು ರಾಜೇಶ್ವರಿ. ಮಹಾಯಜ್ಞದೊಳು ಫಲವಿಲ್ಲ, ಮಹಾಯಜ್ಞದೊಳು ಫಲವಿಲ್ಲ. ಮಹಮಧಾಂಗ ನಿಲ್ಲಬಿದ ದಕ್ಷ ಹೋಗದಿರುತ್ತಾಯೇ, ಹೋಗದಿರುತ್ತಾಯೇ, ಹೋಗದಿರುತ್ತಾಯೇ.
ಎಚ್ಚರ. ನನ್ನ ಜೀವಕ್ಕೆ ಸೂತದಾರಕನಾರು ಅವನೇ ಅವನೇ ಆಶೀರ್ವಾದ ಮಾಡ್ತಿತ್ತು ಆ ತಾಂಡವ ಮೂರ್ತಿ. ನನಗೆ ಹಾನಿ ಮಾಡದೆಂದು ಮಾತನಾಡದೆ ಕುಳಿತುವ ನೀ ಮಹಾದೇವನು ನನಗುಂಟೆ ಹಾನಿ ದಕ್ಷ ದೇವನಲ್ಲಿ, ಅದು ಮತ್ತೊಬ್ಬ ದೇವನಲ್ಲಿ. ಬ್ರಹ್ಮ ವಿಷ್ಣು ಸದಾಶಿವನಿಂದ ಒಟ್ಟುಗೂಡಿಸಲ್ಪಟ್ಟಿರುವ ನನಗೆ ಧಿಕ್ಕಾರವೇ ಅಥವಾ ನನ್ನ ಪತಿಯಾದ ಪರಮೇಶ್ವರನಿಗೆ ಧಿಕ್ಕಾರವೇ? ಶಂಕರ, ಸ್ವಾಮಿ, ಶಂಕರ, ಪರಮೇಶ್ವರ, ಎಷ್ಟು ಬೇಡಿಕೊಂಡರೂ ದಯಬಾರದೆ ಸ್ವಾಮಿ. ಶಂಕರ, ಕೈ ಸನ್ನೆಯಿಂದ ನನ್ನ ಹೋಗೆಂದು ಕೇಳುತ್ತಿರುವೆಯಾ? ಇರಲಿ ಇರಲಿ, ಅದೇ ನನಗೆ ಆಶೀರ್ವಾದ ತಿಳಿದು ನಾನು ಈಗಲೇ ದಕ್ಷ ಲೋಕಕ್ಕೆ ಹೋಗುತ್ತೇನೆ. ಕುಮಾರ ನಂದೀಶ್ವರ, ಅಮ್ಮ, ಅಷ್ಟಕೋಟಿ ಮಹಾಗಣಾಧೀಶ್ವರನು ಈಗಲೇ ಬರಮಾಡಿ. ಅಪ್ಪಣೆ ತಾಯಿ. ನಾನೀಗ ನಾನು ಹೋಗಿ ಬರುತ್ತೇನೆ. ಸ್ವಾಮಿ, ಶಂಕರ,
ನಮಃ ದುರ್ಗಾಯ ಸ್ವಾಹ ಓಂ ಚಂಡಿಕಾ ಶಕ್ತಿಯೇ ನಮಃ ಭೂತೇಶ್ವರ್ಯ ಸ್ವಾಹ ಓಂ ಕಾಳಿಕಾ ಶಕ್ತಿಯೇ ನಮಃ ಕಾಕಿನೀಯ ಸ್ವಾಹ ವಜ್ರಬಂಧದ ಮಹಾಯಜ್ಞದೊಳ್ ಪ್ರಜ್ವಲಿಪ ಭಯಂಕರ ಭೈರವಿಯ ಘೋಷದಿ ಆ ಆ ವಜ್ರಮಕುಟಾಂಭಯ ಭಜಿಸಿ ವಜ್ರಮಕುಟಾಂಭಯ ಭಜಿಸಿ ದೌರ್ಜಟಯ ಭಂಜಿಸುವೆನ ಮಹಾಯಜ್ಞದೊಳ್ ಆ ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹ ನನ್ನ ಮೇಲಿರುವಾಗ ಬ್ರಹ್ಮಾಂಡದ ಅಧಿನಾಯಕನೆಂದು ಹೆಸರಾಂತ ಆ ಪ್ರಚಂಡ ಪರಶಿವನಿಗೆ ಧಿಕ್ಕ. ಬ್ರಹ್ಮ ಪೂಜ್ಯನಾದ ಭೃಗುದೇವನ ಮಂತ್ರೋಚ್ಚಾರ, ಬ್ರಹ್ಮ ಜಾಲನೆ ಮುಂತಾದ ಪರಕ್ರಮಿಗಳೆಂದೊಡಗೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರವ ಆ ಪರಮೇಶ್ವರನಿಗೆ. ಗುರುದೇವ, ದಕ್ಷ ರಾಜ, ಯಜ್ಞ ಸಮಾರಂಭವು ಶಾಂತವಾಗಿ ನೆರವೇರಲಿ. ಓಂ ಭೈರವಿ ಶಕ್ತಿಯೇ ನಮಃ ದುರ್ಗಾಯ ಸ್ವಾಹ ಓಂ ಚಂಡಿಕಾ ಶಕ್ತಿಯೇ ನಮಃ ಭೂತೇಶ್ವರ್ಯ ಸ್ವಾಹ. ಅಪ್ಪ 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 ರತಿ, ಅಕ್ಷಮಾಲಾವಣನ್ನು ನಿಂದಿಸಬೇಡ. ದಕ್ಷದೇವನನ್ನು ಬಲತ್ಕರಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷದೇವನು ನಿನ್ನ ಭಾಗ್ಯದ ದೈವ. ದಕ್ಷದೇವನು ನಿನ್ನ ಭಾಗದ ಮುಕ್ತು. ಮೃತ್ಯುಂಜಯಲ್ಲಿ ಬರುತ್ತಬೇಡ. ಯಜ್ಞ ವಿಜಯನಲ್ಲಿ ಹಡಬೇಡ ಗೌರಿ. ಶಿವನನ್ನೇ ಮರೆತ ಘಾತುಕ. ಹೊರತಂದೆಯನ್ನೇ ಮರೆದ ಘಾತುಕಿ. ಅದರಿಂದಲೂ ಮಾಡುವ ವಿಘಾತ. ಇದರಿಂದೇನು ಮಾಡುವ ದ್ರೋಹಿ. ನೀನು ನನ್ನ ತಂದೆಯೇ ಅಲ್ಲ. ಮತ್ತೊಮ್ಮೆ ಹೇಳು. ತಂದೆಯಲ್ಲ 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 ಎಂದೆ. ನಾನು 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 ನಿನ್ನ ತಂದೆಯಲ್ಲವೇ? ಹಾಗಾದರೆ ನೀನು ನನ್ನ ಮಗಳಲ್ಲ. ಭಕ್ತಳಾಗು ಗೌರಿ. ನಿನ್ನ ಯಜ್ಞ ಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ಇಲ್ಲಿ ಕುಳಿತಿರುವ ಬ್ರಹ್ಮ ವಿಷ್ಣುವೇ ಮೊದಲಾದ ದೇವತೆಗಳಿಗೆ, ನೀನು ಮಾಡ್ತ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿತ ಬೆಳಗುತ್ತಿರುವ ಯಜ್ಞೇಶ್ವರನ್ ಕೂಡ ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ ಗೌರಿ. ಭೀಕರದಿ ಶಿರವ ಛೇದಿ ಭೀಕರದಿ ಶಿರವ ಛೇದಿ ಹರನಂತುಗಳರಿಪುವ ಭೀಕರದಿ ಶಿರವ ಛೇದಿ ಗೌರಿ. ಹೊರದಿ ಸಾರಿ ತಳತಳಿಸುವ ಖಡ್ಗದಿ ಗೌರಿ. ಹೊರದಿ ಸಾರಿ ತಳತಳಿಸುವ ಖಡ್ಗದಿ ದುರಾತ್ಮಗಳ ವಿಧಾತ ಶಿವರಿಪುವನ ಭೀಕರದಿ ಶಿರವ ಛೇದಿ ಹರನಾಂತುಗಳರಿಪುವ ಭೀಕರದಿ ಶಿರವ ಛೇದಿ ಗೌರಿ. ಪಿತನಿದ ಭಯದೊಳು ಹೃದಯದ ಮದನವ ಭವಿಸಿ ಭೀಕರದಿ ಶಿವ ಕುಲವ. ವಿಧವಿಧ ಭಯದೊಳು ಹೃದಯದ ಮದನವ ಭವಿಸಿ ಭೀಕರದಿ ಶಿವ ಕುಲವ. ಕಠಿಣ ಹೃದಯವ ಛೇದಿಸುತ್ತೆ, ಕಠಿಣ ಹೃದಯವ ಛೇದಿಸುತ್ತೆ, ಕಠಿಣ ಕಳದಿಟಾಟದಲ್ಲಿ ಹಠಾಂತರವ
ಭೀಕರದಿ ಶಿರವ ಛೇದಿತೆ ಹರನಾಂತು ಕಳಯಿಸುವ ಭೀಕರದಿ ಶಿರವ ಛೇದಿತೆ ಶಿರವ ಛೇದಿತೆ ಶಿರವ ಛೇದಿತೆ ಯಜ್ಞಕ್ಕೆ ಗೌರಿ ನಿನ್ನ ಋತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ, ಯಜ್ಞಾಧಿಕಾರಿ ಅಲ್ಲಿ ಕಾಣುತ್ತಿರುವ ಮೃಗುದೇವ. ಗೌರಿ ಕ್ಷಮಿಸಿರುವೆನು, ಎಚ್ಚರ. ದಕ್ಷ ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಹರಿಯುತ್ತಿರುವ 2 ನದಿಗಳು ತನ್ನಿಚ್ಛೆಯಿಂದ ದಡವೆರಡನ್ನು ಕೆಡಿಸಿಕೊಂಡಂತೆ ಮೃಗದಕ್ಷ ಎಂಬ ನದಿಗಳು ಇಹಪರ ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಕು. ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಒಂದು ದುರಂತ ನಕ್ಷೆಯನ್ನು ನಿರ್ಮಿಸಿರುವನೋ ಅಂತಹ ಭಯಂಕರವಾದ ನಕ್ಷೆಯಿಂದ ಅದೊಂದು ಗಂಗಾ ಪ್ರವಾಹ ಹೊರಹೊಮ್ಮುವವರೆಗೂ ಶಾಂತಿ ಇಲ್ಲ. ಅಂತಹ ಪವಿತ್ರವಾದ ಗಂಗಾರ್ಧದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮರು ಕೋಟಿ ಕೋಟಿ ಮುಳುಗಿ ಹಾಳಾಗಿರುವರು. ಗೌರಿ ಧನವಂತು ನಿಲ್ಲು ಗಂಡ ಚಂಚಲೆ. ಗೌರಿ ಧನವಂತು ನಿಲ್ಲು ಗಂಡ ಚಂಚಲೆ. ಹೊರಯಜ್ಞದಲ್ಲಿ ಸಾರಿಕೊಳ್ಳುವೆ ಶಿವನ. ಹೊರಯಜ್ಞದಲ್ಲಿ ಸಾರಿಕೊಳ್ಳುವೆ ಶಿವನ ತೀರನೆನ್ನೋಳು. ಗೌರಿ ತೀರನೆನ್ನೋಳು. ತಾರುತ್ತ ಬರುವ ಭೂತೇಶನನ್ನೋದೇರನೆನ್ನೋಳು. ತಾರುತ್ತ ಬರುವ ಭೂತೇಶನ. ಗೌರಿ ಘನವಂತು ನಿಲ್ಲು ಗಣ ಚಂಚಲೆ ಘನ ಚಂಚಲೆ ಘನ ಚಂಚಲೆ. ದಕ್ಷ ತರವಲ್ಲ ನಿನಗೆ ಘೋರ ಪಾಠಕ. ದಕ್ಷ ತರವಲ್ಲ ನಿನಗೆ ಘೋರ ಪಾಠಕ. ಭೂತನಾದ ನಿನ್ನ ಸಾರಿಕೊಳ್ಳುವ ಶಿವನು. ಭೂತನಾದ ನಿನ್ನ ಸಾರಿಕೊಳ್ಳುವ ಶಿವನು ಭೂತನಾದಯ. ದಕ್ಷ ದುರ್ದನಾದಯ. ದಕ್ಷ ದುರ್ದನಾದಯ. ಸಾರುತ್ತ ಬರುವ ಶೂಲಾಗದಿಂದ ಖುದ್ದನಾದಯ. ಸಾರುತ್ತ ಬರುವ ಶೂಲಾಗದಿಂದ ದಕ್ಷ ತರವಲ್ಲ ನಿನಗೆ ಘೋರ ಪಾಠಕ. ಘೋರ ಪಾಠಕ ಘೋರ ಪಾಠಕ. ದಿಗ್ದರ್ಶಕದ ಬಲೆ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ. ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಎಂದೆ. ಪದ್ಮಾಕರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲನು? ಅವನೇನು ಬಲ್ಲನು? ಆ ದರಿದ್ರ ಪರಶಿವನು ಈ ದಕ್ಷ ಬಾಂಧವದ ಅಭಿಮಾನವನ್ನ. ದಕ್ಷ ದಕ್ಷ ದಸಗೆಟ್ಟು ಹಂಬಲಿಸಬೇಡ. ದಾರಿದ್ರ್ಯದ ಪುಣ್ಯ ನಿಧಿಯು ನನ್ನ ಪರಶಿವನು. ಯಾವ ಶಿವ ಎಂಬ 2 ಅಕ್ಷರಗಳನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸಿ ರವರವಾದಿ ಕುಂಬೆ ಪಾತಕಗಳನ್ನೇ ನೀವು ಹಚ್ಚಿಕೊಳ್ಳುವರು. ಅಂತಹ ಶಿವನಾಮ ಸ್ಮರಣೆಯೇ ನಿನಗೆ ವಿಶ್ವಾದ ಮೇಲೆ ನಿನಗಲ್ಲಿಂದ ಬಂದ ಸುಖ. ನಿನ್ನ ಪತಿ ಪರಶಿವನ ರಕ್ತಧಾರಿಯೇ ಅರ್ಚರ. ಶಿವ ಶಿವ ಅವನ ಮಹತ್ತರವಾದ ಕರುಳುಗಳೇ ಯಜ್ಞಕುಂಡ. ಕಡಿದವಾದ ಮೂಳೆಗಳೇ ಹೊಟ್ಟೆಗಳು. ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು. ಆ ದೂರ್ಚಟಿಯ ಕೇಶರಾಶಿಯೇ ಸರ್ವಾಂತರಗಳು. ಅವನನ್ನು ಬಳಸಿರುವ ಅಷ್ಟಮಹಾಕೋಟಿ ಗಣಗಳೇ ಯಜ್ಞಕ್ಕೆ ಆವಿರ್ಭಾಗವೆಂದು ಭಾವಿಸಿರುವ ಯಜ್ಞವನ್ನು ನೋಡು ಗೌರಿ. ಜೈ ಭೈರವಿ. ಶಿವಶಂಕರ ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶ್ಶಬ್ದವಾಗಿರುವುದು. ಸರ್ಪದಂತೆ ಮುಸುಗುಟ್ಟ ಬೇಡ. ಇದೊಂದು ಬಾರಿ ಆದರೂ ಶಿವನಾಮ ಸ್ಮರಣೆ ಮಾಡಿ ಎಚ್ಚರನಾಗು. ಇಲ್ಲವಾದಲ್ಲಿ ಹಾಳಾಗಿ ನಿನ್ನಂತಹ ತಂದೆಯನ್ನು ಪಡೆದದಕ್ಕೆ ನಾನು ಪ್ರಾಯಶ್ಚಿತ್ತ ಪಡುತ್ತೇನೆ. ಶಂಕರ ಪರಮೇಶ್ವರ, ನೋಡಿದ್ಯಾ ಸ್ವಾಮಿ, ನಿನ್ನ ಮಾತನ್ನು ಧಿಕ್ಕರಿಸಿ ಬಂದದಕ್ಕೆ ಎಂತಹ ಪ್ರಾಯಶ್ಚಿತ್ತವಾಗಿರುವುದು. ನಿನ್ನ ಮಾತನ್ನು ಧಿಕ್ಕರಿಸಿ ಬಂದದಕ್ಕೆ ನಾನಿನ್ನು ಕೈಲಾಸಕ್ಕೆ ಬರಲಾರೆ.
ನಂದೀಶ್ವರ, ನನ್ನ ಸ್ವಾಮಿಗೆ ಸತಿಯು ಏಕಶಾಲೆಯಲ್ಲಿ ಮಿಲೀನಳಾದ ಬಿಡುಕತ್ತ. ನಾನು ಕೈಲಾಸಕ್ಕೆ ಬರಲಾರೆ. ಪರಮೇಶ್ವರ, ನನ್ನ ಅಪರಾಧವನ್ನು ಮನ್ನಿಸು ದೇವ, ಮನ್ನಿಸು. ಅಪರಾಧವನ್ನು ಮನ್ನಿಸುವುದೇ ಸಹಿಸಲಾರನೆ ಅಪಮಾನವ. ಶಂಕರ, ಸಹಿಸಲಾರನೆ ಅಪಮಾನವ. ಶಂಕರ, ಪರಮೇಶ್ವರ, ಪ್ರಳಯ ರುದ್ರನೇ ಭಾ, ಓ ತಾಂಡವೇಶ್ವರನೇ ಭಾ, ಶೂಲಪಾಣಿಯೇ ಭಾ, ಓ ಪಾಲಲೋಚನನೇ ಬಾ, ಮೊರೆಯಾಲಿಸು, ಕರುಣೆ ತೋರಿಸು, ನ್ಯಾಯ ನೀತಿ ಬೆಳೆಸು, ಈ ದುಷ್ಟ ಕೂಟ ತಪ್ಪಿಸು. ಪ್ರಳಯ ರುದ್ರನೇ ಭಾ, ತಾಂಡವೇಶ್ವರನೇ ಬಾ. ಮದುವೆಯಂತೆ ಸುರರು ಕಡದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವರನೇ ಅಪ್ಪಿಗೆ ಒಲೆದ ರುಂಡ ಬಾಲಧರನೇ. ಸುರರು ಕಡದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವರನೇ ಅಪ್ಪಿಗೆ ಒಲೆದ ರುಂಡ ಬಾಲಧರನೇ. ಭಕ್ತ ಬಾಂಧವನೆ ಪದ್ಮಭೂಷಿತನೆ ತೋರಿ ನಿನ್ನ ಕರುಣೆ, ಭಕ್ತ ಬಾಂಧವನೆ ಪದ್ಮಭೂಷಿತನೆ ತೋರಿ ನಿನ್ನ ಕರುಣೆ. ಪ್ರಳಯ ರುದ್ರನೇ ಭಾ, ತಾಂಡವೇಶ್ವರನೇ ಬಾ. ಗುರುದೇವ, ಲಕ್ಷವೀರ, ಎಲ್ಲ ಮುದಿ ಹೊದ್ದೆ. ಹೈ ಭೈರವಿ, ಉಳ್ಳರೆಲ್ಲರೂ ಕೂಡಿ ಕೈದಿಹರು ಯಜ್ಞವನ್ನು ಶಿವನಿಂದ ಕೊನೆ ಮಾಡಲೆಂದು. ಗುರುದೇವ, ಲಕ್ಷವೀರ, ಗಿರುಳರೆಲ್ಲರೂ ಯಜ್ಞವನ್ನು ಶಿವನಿಂದ ಕೊನೆ ಮಾಡಲೆಂದು. ವಿಶ್ವರೂಪವ ತಾಳು ದುಷ್ಟರನ್ನು ಸಂಹರಿಸಿ ಕಡಲೆಗೆ ಬೇಗ ಬಂದು. ವಿಶ್ವರೂಪವ ತಾಳು ದುಷ್ಟರನ್ನು ಸಂಹರಿಸು ತಡಬೇಕೆ ನೀ ಬೇಗ ಬಂದು. ಶಿವನಾಮವನ್ನು ಕುರಿತು ಶಿವಲೀಲೆಯನ್ನು ತೋರು ಸತ್ಯವೇ ಜಗ ಬೆಳಗಲೆಂದು. ಶಂಕರ, ಶಿವನಾಮವನ್ನು ಕುರಿತು ಶಿವಲೀಲೆಯನ್ನು ತೋರು ಸತ್ಯವೇ ಜಗ ಬೆಳಗಲೆಂದು. ಶಿವನಿಲ್ಲವೇ ನಿಲ್ಲವೆಂದು, ಓ ಜಗದಿರಿ ನಿಲ್ಲವೆಂದು. ಶಿವನಿಲ್ಲವೇ ನಿಲ್ಲವೆಂದು. ಶಂಕರ, ನನ್ನ ಅಪರಾಧವನ್ನು ಮನ್ನಿಸು ಸ್ವಾಮಿ, ಮನ್ನಿಸು. ಎಲ್ಲ ಮುದಿಯಂತೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹರಿ
ದಕ್ಷ ಯಜ್ಞದ ಕಾರ್ಯಕ್ಕೆ ಹೋದ ಸತಿ ಇನ್ನು ಬಾರದಿರಲು ಕಾರಣವೇನು? ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷನು ಮಗಳಲ್ಲಿಯೂ ಸಾಧಿಸಿರಬಹುದೇ? ಹಾಗೇನಾದರೂ ಆದರೆ ಮುಂದೆ ಅನೇಕ ಪರಿಭವಗಳನ್ನು ಅನುಭವಿಸಬೇಕಾಗುತ್ತದೆ. ಪರಮೇಶ್ವರ ಪರಮೇಶ್ವರ ಪ್ರಮಾದವಾಯಿತು ಪ್ರಮಾದವಾಯಿತು. ಯಜ್ಞ ಶಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಭವವಾಯಿತು. ಏನು? ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ಪರಿಭವವಾಯಿತೆ ನಮ್ಮ ಶರಣರಿಗೆ? ಸಂಶಯವೇನು ಪರಮಾತ್ಮ? ಶಿವನಿಂದನೆಯನ್ನು ಸಹಿಸಲಾರದೆ ಆದಿಶಕ್ತಿ ಜಗನ್ಮಾತ ಸಚಿವ ಆತ್ಮ ಜ್ಯೋತಿಯಲ್ಲಿ ಬೆರೆತಳು ಪರಮಾತ್ಮ. ಆತ್ಮ ಜ್ಯೋತಿಯಲ್ಲಿ ಬೆರೆತಳು. ದಕ್ಷ ಯಜ್ಞದ ಕಾರ್ಯಕ್ಕೆ ಒಂದು ಬಾರಿ ಶ್ರಮಿಸಿದರೆ ಬಯಲನ್ನು ಚುಂಬಿಸಿದನೆ ದಕ್ಷ ವೀರಭದ್ರ. ಜೈ ಜೈ ಪರಮೇಶ್ವರ. ಜೈ ಜೈ ಪರಮೇಶ್ವರ. ಜೈ ಜೈ ಶಿವಶಂಕರ. ಹರ ಹರ ಶಿವ ಶಿವ ಶಂಭೋ. ಜಯ ಜಯ ಶಿವ ಶಿವ ಶಂಭೋ. ಹರ ಹರ ಶಿವ ಶಿವ ಶಂಭೋ. ಜಯ ಜಯ ಶಿವ ಶಿವ ಶಂಭೋ. ಮೊರೆಯುತ ಎನ್ನನ್ನು ಕರೆಸಿದ ಪರಿಯನ್ನು ಬೇಗನೆ ಹೇಳಯ. ಪ್ರಳಯ ರುದ್ರ ಶಿವ ವೀರಭದ್ರನ ರೌದ್ರ ಶಕ್ತಿಯ ನೀ ಕಾಣಯ. ಜೈ ಪರಮೇಶ್ವರ. ಮೊರೆಯುತ ಎನ್ನನ್ನು ಕರೆಸಿದ ಪರಿಯನ್ನು ಬೇಗನೆ ನೀ ಹೇಳಯ. ಪ್ರಳಯ ರುದ್ರ ಶಿವ ವೀರಭದ್ರನ ರೌದ್ರ ಶಕ್ತಿಯನ್ನು ನೀ ಕಾಣಯ. ಹರ ಹರ ಶಿವ ಶಿವ ಶಂಭೋ. ಜಯ ಜಯ ಶಿವ ಶಿವ ಶಂಭೋ. ಹರ ಹರ ಶಿವ ಶಿವ ಶಂಭೋ. ಜಯ ಜಯ ಶಿವ ಶಿವ ಶಂಭೋ. ಈಶ ಮಹೇಶ ಗಿರೀಶ ಪರೇಶ ಸುರೇಶ ದಿನೇಶ ನಮೋ. ಶಂಕರ ಶಶಿಧರ ಗೌರಿ ಮನೋಹರ ಏಕಾಪಾಲ ಶಂಭೋ ನಮೋ. ಜೈ ಪರಮೇಶ್ವರ. ಈಶ ಮಹೇಶ ಗಿರೀಶ ಪರೇಶ ಸುರೇಶ ದಿನೇಶ ನಮೋ. ಶಂಕರ ಶಶಿಧರ ಗೌರಿ ಮನೋಹರ ಏಕಾಪಾಲನ ಶಂಭೋ ನಮೋ. ಹರ ಹರ ಶಿವ ಶಿವ ಶಂಭೋ. ಜಯ ಜಯ ಶಿವ ಶಿವ ಶಂಭೋ. ಹರ ಹರ ಶಿವ ಶಿವ ಶಂಭೋ. ಜಯ ಜಯ ಶಿವ ಶಿವ ಶಂಭೋ. ಭೂಲೋಕಗಳ ಬಳಸಿ ಪ್ರಳಯಾಗ್ನಿಯನ್ನು ಸುರಿಸಿ ವೈರಿಗಳ ಬೆವರು ಶಿವಶಕ್ತಿಯನ್ನು ಮೆರೆಸಿ ಭೂಲೋಕಗಳ ಬಳಸಿ ಪ್ರಳಯಾಗ್ನಿಯನ್ನು ಸುರಿಸಿ ವೈರಿಗಳ ಬೆವರ ಶಿವಶಕ್ತಿಯನ್ನು ಮೆರೆಸಿ ಮದಮುಖರ ಮೋರಂಶದ ಬಡವೆ ಮದಮುಖರ ಮದ ಮುರಿವ ದುರುಳರನ್ನು ಸದೆ ಬಡವೆ. ಇದ ನಿನ್ನ ಪದದಾನ ಕೇಳೋ. ತಡ ಮಾಡದೆ ಆಜ್ಞೆ ನೀಡೋ. ಇದ ನಿನ್ನ ಪದದಾನ ಕೇಳೋ. ತಡ ಮಾಡದೆ ಆಜ್ಞೆ ನೀಡೋ. ಹರ ಹರ ಶಿವ ಶಿವ ಶಂಭೋ. ಜಯ ಜಯ ಶಿವ ಶಿವ ಶಂಭೋ. ಹರ ಹರ ಶಿವ ಶಿವ ಶಂಭೋ. ಜಯ ಜಯ ಶಿವ ಶಿವ ಶಂಭೋ. ಶಂಭೋ ಶಿವ ಶಂಭೋ. ಪರಮೇಶ್ವರನಿಗೆ ವಂದಿಸುವೆನು. ಅಪ್ಪಣೆ ಏನು ದೇವ? ವೀರಭದ್ರ ಕುಮಾರ, ನಿನಗೊಂದು ಮಹತ್ತರವಾದ ಕಾರ್ಯ ಉಂಟು. ನನಗಿರುವ ಮಹತ್ತರವಾದ ಕಾರ್ಯ ಯಾವುದು ದೇವ? ಆ ಮದಾಂಧನಾದ ದಕ್ಷನನ್ನು ಸಂಹರಿಸುವ. ನಂದೀಶ್ವರ, ನೀನು ವೀರಭದ್ರ ಕುಮಾರನಿಗೆ ಸಹಾಯಕನಾಗು. ಅಪ್ಪಣೆ ದೇವ. ರಣರಂಗದೋಳ್ ದಕ್ಷಿಣ ಶಿರವ. ರಣರಂಗದೋಳ್ ದಕ್ಷಿಣ ಶಿರವ. ಹಣಿ ಹಣಿದು ವಿಜಯ ಲಕ್ಷ್ಮಿಯ ಕರವ ಪೀಡಿವೆ. ತೊಣಿ ತೊಣಿದು ಒಯ್ದಾಡುವೆ. ತೊಣಿ ತೊಣಿದು ಒಯ್ದಾಡುವೆ. ಪಣಿಪನೊಳಗಿಂದಲಿ ತುಳಿ ತುಳಿದು ಬಂದಿಪ ಶಿರವ. ವರದಿ ಹೋಗಿ ದಕ್ಷ ಶಿರವ ತಳೆದು ಬಡಿವೆ. ನೋನು
ಪರದಿ ಹೋಗಿ ದಕ್ಷ ಶಿರವ ತರಿದು ಬಿಡುವೆ ನೋನು ತರಿದು ಬಿಡುವೆ ನೋನು ತರಿದು ಬಿಡುವೆ ನೋನು ದಕ್ಷ ಶಿರವ ಲಕ್ಷೆಯಿಂದ ತರಿದು ಬಿಡುವೆ ನೋನು ದಕ್ಷ ಶಿರವ ಲಕ್ಷೆಯಿಂದ ತರಿದು ಬಿಡುವೆ ನೋನು ಪರದಿ ಹೋಗಿ ದಕ್ಷ ಶಿರವ ತರಿದು ಬಿಡುವೆ ನೋನು ತರಿದು ಬಿಡುವೆ ನೋನು ತರಿದು ಬಿಡುವೆ ನೋನು ರಕ್ಷಿಸದೆ ಮೆರವ ಯಜ್ಞ ಶಾಲೆಯನ್ನು ಬಂಧಿಸಿ ರಕ್ಷಿಸದೆ ಮೆರವ ಯಜ್ಞ ಶಾಲೆಯನ್ನು ಬಂಧಿಸಿ ಬರುವ ಮುರಿದು ಶಿರವ ತರಿದು ಧರಣಿಗಿರುತ್ತೆ ಬರುವೆನೋ ಬಲವ ಮುರಿದು ಶಿರವ ತರಿದು ಧರಣಿಗುಟ್ಟೆ ಬರುವೆನೋ ಪರದಿ ಹೋಗಿ ದಕ್ಷ ಶಿರವ ತರಿದು ಬರುವೆ ನಾನು ತರಿದು ಬರುವೆ ನಾನು ತರಿದು ಬರುವೆ ನೋನು दुर्गाय स्वाहा ओम चंडिका शक्तिये नमः भूतेश्वर्य स्वाहा ಸ್ಥಿರನಾಗು ದಕ್ಷ ಬ್ರಹ್ಮ ನಿಲ್ಲು ನಿಲ್ಲು ಕುಮಾರ ಎಲೆ ಈ ವಿಕೃತ ವೇಷಿ ನಿನ್ನನ್ನು ನೋಡಿದರೆ ಅಸುಳಿಯಂತೆ ಕಾಣುತ್ತಿರುವೆ ನೀನಾರು ಕುಮಾರ ನಿನಗೇಕೆ ಸುವಿವೇಕದ ವಿಚಾರ ಸಾಕು ಬಾಯಿ ಮುಚ್ಚು ದಿಗ್ದರ್ಶಕ ಅದಾವ ನಿಷ್ಠೂರವಾದ ಮಾತು ನಿನ್ನದು ನಿಷ್ಠೂರವೇನು ದಕ್ಷ ಬ್ರಹ್ಮ ತಾಯಿಯೇ ಗೌರಿ ತಂದೆಯೇ ಶಿವ ಇವರ ನಿಂದಾಶ್ವತವಾದ ಯಜ್ಞನಾಶಕ್ಕೆ ಸಂಶಯವೇನು ತಾಯಿ ತಾಯಿಯು ಸತ್ತಳು ತಂದೆಯು ಸಮಾಧಿಯಲ್ಲಿ ನಿಂತಿರುವನು ನಾಶವಿಲ್ಲದ ಶಿವಶಕ್ತಿಯಲ್ಲಿ ವಿನಾಶವನ್ನು ಕಲ್ಪಿಸುವ ಜ್ಞಾನಿ ದಕ್ಷ ಬ್ರಹ್ಮ ಮರವನ್ನು ತರಿದು ರಂಬೆಯ ಮೇಲೆ ಬೀಳುವುದನ್ನು ತಿಳಿಯದೆ ಮರದಡಿಯಲ್ಲಿ ನಿಂತು ಅವಿವೇಕಿಯಾಗಬೇಡ. ಎಲ್ಲ ಮುದಿಯತ್ತೆ ಬಾಯಿಗೆ ಬಂದಂತೆ ಬಗಳುತ್ತಿರುವೆಯಾ? ದಕ್ಷನಂತ ವೀರನು ಈ ದಕ್ಷ ಲೋಕದಲ್ಲಿ ಭೃಗುವಂತ ಮಹಾತ್ಮಾದ ಋಷಿರು ನಮ್ಮಿರುವರನ್ನು ಬಿಟ್ಟು ಮತ್ತಾರಿರುವರು ಹೇಳೋ. ಮೃಗು ಸಾಕು ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವ ನಿನ್ನ ಪ್ರಾಯಶ್ಚಿತ್ತವು ಮುಂದೆ ನಿನಗೆ ಗೊತ್ತಾಗುವುದು. ನಮಗೆ ಪ್ರಾಯಶ್ಚಿತ ಎಲ್ಲ ಮುದಿಯತ್ತೆ. ಮೃಗು ಮೃತ್ಯುಂಜಯನ ಭಕ್ತನೊಡನೆ ಅಮಂಗಳದ ಮಾತನಾಡುವೆಯಾ? ಮನಸ್ಸಿಗೆ ಬಂದಂತೆ ಮಾತನಾಡಲು ಸಹಾಯಕವಾದ ನಿನ್ನ ದಂತಗಳಿಗೆ ಪ್ರಾಯಶ್ಚಿತ್ತ ದಕ್ಷ ಪೂಜ್ಯನನ್ನು ಘಾತಿಸಿದ ನಂದೀಶ್ವರ ನಿನ್ನನ್ನು ಸುತ್ತು ಕಟ್ಟಿರುವ ಶಿವಗಣಗಳನ್ನು ಈ ಯಜ್ಞದೇವಿಗೆ ಹವಿರ್ಭಾಗವನ್ನು ಮಾಡಿಬಿಡುವನು ಎಚ್ಚರ. ದಕ್ಷ ಬ್ರಹ್ಮ ಸ್ಥಿರನಾಗು ದಕ್ಷ ಬ್ರಹ್ಮ. ಸ್ತಬ್ಧನಾಗು ವೀರಭದ್ರ. ದಕ್ಷ ನಿನ್ನ ಯಜ್ಞದ ಅವಿರ್ಭಾಗವನ್ನು ಒಪ್ಪಿಸಿ ಶರಣೆಂದು ಮಣಿವೆಯೋ ಇಲ್ಲ ಹರಣವನ್ನು ಮೇಗುವೆಯೋ? ಭಲೆ ವೀರಭದ್ರ, ನೀನು ವೀರಾಗ್ರಣಿ ಎಂಬುದು ನಿನ್ನ ಪೊಳ್ಳು ಪುರುಷೋಕ್ತಿಗಳಿಂದಲೇ ವ್ಯಕ್ತವಾಗುತ್ತಿರುವುದು. ಕಾಲಭೈರವಿಯ ಪರಭಾಂಡಗಳು ತಿರಿದುಂಬುವ ಪರಭಿಕ್ಷುಕನ ಮಗನೇ, ಆಹ್ವಾನವಿಲ್ಲದೆ ಬಂದು ಚೀರಾಡುತ್ತಿರುವ ನಿನ್ನ ನಾಲಿಗೆಯನ್ನು ಸೀಳಿ ಬಿಡುವೆನು ಎಚ್ಚರ. ದಕ್ಷ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ಪರಿಪಾಲಿಸುತ್ತಾ ಸ್ವೇಚ್ಛಾ ವಿಹಾರಿಯಾಗಿ ಸಂಚರಿಸುವ ಈ ಕಾಲರುದ್ರನ ಪುತ್ರನಿಗೆ ನಿನ್ನಂತ ವಿವೇಕಿಗಳ ಆಹ್ವಾನ ಅಗತ್ಯವಿಲ್ಲ. ನನ್ನ ನಾಲಿಗೆಯನ್ನು ಸುಳುವುದಕ್ಕೆ ಮೊದಲು ನಿನ್ನ ರುಂಡವು ಚೆಂಡಾಡುವುದನ್ನು ಉಳಿಸಿಕೋ. ವೀರಭದ್ರ, ಕಾಲರುದ್ರನನ್ನು ಯಜ್ಞದ ಕುರಿಯಂತೆ ಕಟ್ಟಿ ಕರ್ಪೂರದ ಉರಿಯಂತೆ ಮಾಡಲು ಹೂಡಿರುವ ಈ ಯಜ್ಞದಲ್ಲಿ ನಿಮಗೆ ಉಳಿವೆ ಇಲ್ಲದಿರುವಾಗ ಆಹ್ವಾನ ಬೇರೆ ಬೇಕೋ ಭಿಕ್ಷುಕನ ಮಗನೇ? ದಕ್ಷ ಅಳೆಯುವುದು ಉಳಿಯುವುದು ಕರ್ತವ್ಯದ ಕೊನೆಯದಿ. ಅದು ಡೋಂಗಿ ತುಂಬುವ ಶಬ್ದವನ್ನು ಆಲಿಸು. ನಿನ್ನ ತನುಮನವನ್ನು ನಿನ್ನ ಅಧಿದೈವವಾದ ಭೈರವಿಯ ಕಣ್ಗಿಡಿಯಂತೆ ಪ್ರಜ್ವಲಿಸುತ್ತಿರುವ ಈ ಪ್ರಳಯ ರುದ್ರನ ಖಡ್ಗಕ್ಕೆ ಆಹುತಿ ಆಗುವುದೇ ಸಿದ್ಧನಾಗು. ಪರಮೇಶ್ವರ, ನಾನು ಬಂದ ಕಾರ್ಯವನ್ನು ನೆರವೇರಿಸುವನು. ಬೇಗ ಪ್ರತ್ಯಕ್ಷನಾಗು.
ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದಿರು ವೀರಭದ್ರ. ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿಯಾದ ಈ ದಕ್ಷ ಬ್ರಹ್ಮನ ಮುಂಡಕ್ಕೆ ಆ ಮೇಷದ ಶಿರವನ್ನು ತಂದು ಪ್ರತಿಷ್ಠಾಪನೆಯನ್ನು ಪರಮೇಶ್ವರ, ನನ್ನ 32 ಆಯುಧಗಳ ರಭಸಕ್ಕೆ ಬಲಿಯಾದ ಈ ದಕ್ಷ ಬ್ರಹ್ಮನ ಶಿರಸ್ಸು ಯಜ್ಞಕುಂಡಕ್ಕೆ ಬಿದ್ದು ಅಗ್ನಿಗೆ ಆಹುತಿ ಆಯಿತು. ನಂದೀಶ್ವರ, ಆ ಮೇಷದ ಶಿರವನ್ನು ತಂದು ಈ ದಕ್ಷ ಬ್ರಹ್ಮನ ಮುಂಡಕ್ಕೆ ಜೊತೆಯಾಗಿ ಸೇರಿಸು. ಹೇ ದಯಾಮಯನಾದ ಶಂಕರ, ನಿನ್ನನ್ನು ನಿಂದಿಸಿ ಈ ಯಜ್ಞವೆಂಬ ದುಷ್ಕಾರ್ಯವನ್ನು ಮಾಡಿದ ನನ್ನ ಅಪರಾಧವನ್ನು ಕ್ಷಮಿಸಬೇಕೆಂದು ಬೇಡಿಕೊಳ್ಳುವೆನು ಸ್ವಾಮಿ. ದಕ್ಷ ಬ್ರಹ್ಮ, ಇನ್ನು ಮುಂದೆ ನೀನು ನನ್ನ ಭಕ್ತರ ಕಟ್ಟಿಯಲ್ಲಿ ನೆರೆದು ವಿಖ್ಯಾತನಾಗು. ಪರಮಾತ್ಮ, ನಾನೇ ಗರ್ವವೆಂದು ಅಹಂಕಾರ ಪಡುತ್ತಿರುವ ನನ್ನನ್ನು ಮಂದಿಸುದೇವ. ಭೃಗುಋಷಿ, ಯಜ್ಞಗಳಾದವರು ರಾಜಸುತ ಗುಣದಿಂದ ಮೆರೆಯಬಾರದೆಂಬುದು ಸುಖವಾಗಿ ಬಾಳು. ಭವವೇರ ಸದಾ ನಿರ್ವಿಕಾರ ಭವವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾಗಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುನಾಥ ಕಾಶಿ ವಿಶ್ವನಾಥ ದಯಾ ಸಿಂಧುನಾಥ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಜೈ ಕಿಂದಿರಾರಮಣ ಗೋವಿಂದ ಸದ್ಗುರುವಿನ ಪಾದಾರವಿಂದ ಗೋವಿಂದ ಶ್ರೀಕೃಷ್ಣ ಪರಮಾತ್ಮನ ಪಾದಾರವಿಂದ ಗೋವಿಂದ ಜಯ ನಮಃ ಪಾರ್ವತೀಪತಿಯೇ श्री एच मकरा मंडली की सदगुरु की हनुमान की श्री रामचंद्र प्रभु की भोलो भारत माता की